ಎಲ್ಲ ಸಹೃದಯರಿಗೆ ನಮಸ್ಕಾರ. ನಮಸ್ಕಾರ. ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀವಿ. ಕನ್ನಡದವರ ಕವಿ ಬೇಂದ್ರೆಯವರ ಸಖಿಗೀತದ ಸಾಲುಗಳಿವು. ಸಖಿ ನಮ್ಮ ಸಖ್ಯದ ಆಖ್ಯಾನ ಕಟುಮಧುರ, ವ್ಯಾಖ್ಯಾನದೊಡಗೂಡಿ ವಿವರಿಸಲೆ. ಸಖಿ ನಮ್ಮ ಸಖ್ಯದ ಆಖ್ಯಾನ ಕಟುಮಧುರ, ವ್ಯಾಖ್ಯಾನದೊಡಗೂಡಿ ವಿವರಿಸಲೆ. ಅಂತಃಪಟದಾಚೆ ವಿಧಿ ತಂದವದು ನೀನು, ಮಾಲೆಯ ಸಾವರಿಸಿ ನಿಂತಿದ್ದೀಯೆ. DVಜಿಯವರ ಉಮರನ ಹೊಸಗೆಯ ಸಾಲುಗಳಿವು. ಅಲ್ಲಿ ಮರದಡಿಯಲ್ಲಿ ನಲ್ಗಬ್ಬ ಮುಂದಿರಲು, ರೊಟ್ಟಿ ಒಂದಿನಿಸು ಒಂದು ಕುಡಿಕೆಯಲ್ಲಿ ಮಧುವು. ಅಲ್ಲಿ ಮರದಡಿಯಲ್ಲಿ ನಲ್ಗಬ್ಬ ಮುಂದಿರಲು, ರೊಟ್ಟಿ ಒಂದಿನಿಸು ಒಂದು ಕುಡಿಕೆಯಲ್ಲಿ ಮಧುವು. ಮೇಣ್ ಮುಗುದೆ ನೀನೆನ್ನ ಬಳಿ ಕುಳಿತು ಪಾಡಲು, ಆಹಾ ಕಾಡಾದೊಡೇನು ಅದುವೇ ಸಗ್ಗ ಸುಖವೆನಗೆ. ರಾಷ್ಟ್ರಕವಿ ಕುವೆಂಪು ಅವರ ಪ್ರೇಮ ಗೀತೆ ಇದು. ಚಂದ್ರಮಂಚಕೆ ಬಾಚಕೋರಿ ಬಾಚಕೋರಿ, ಚಂದ್ರಮಂಚಕೆ ಬಾಚಕೋರಿ, ಜೊನ್ನ ಜೇನಿಗೆ ಬಾಯಾರಿದೆ ಚಕೋರ ಚುಂಬನ. ಗಜಲ್ಕಾರ ಶಾಂತರಸರು ಒಂದೆಡೆ ಹೀಗೆ ಬರೀತಾರೆ: ದೀಪ ಆರುವ ಮುನ್ನ ಈಗಲಾದರೂ ನಿನ್ನ ನೋಡುವೆನು ಎದೆ ತುಂಬಿ. ದೀಪ ಆರುವ ಮುನ್ನ ಈಗಲಾದರೂ ನಿನ್ನ ನೋಡುವೆನು ಎದೆ ತುಂಬಿ. ನನ್ನ ಕಣ್ಚಿಪ್ಪಿನಲ್ಲಿ ನಿನ್ನ ನಿಟ್ಟು ಕರಗುವೆನು, ಬಾರ ಸನಿಹಕ್ಕೆ ಬಾರ. ನಮ್ಮ ಕವಿಗುರು HSV ಅವರ ಪ್ರಸಿದ್ಧವಾದ ಗೀತೆ ಇದು. ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮ ರಾಧೆಗಾತು, ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮ ರಾಧೆಗಾತು. ಆಡುತ್ತಿರಲು ಏನೋ ಮಾತು, ರಾಧೆ ನಾಚುತ್ತಿದ್ದಳು, ರಾಧೆ ನಾಚುತ್ತಿದ್ದಳು. ಈ ಎಲ್ಲ ಕವಿತೆಗಳ ಸಾರ ಇಷ್ಟೇ: ಎಂದಿನಿಂದಲೋ ಏನೋ ಒಳಗೊಂದು ಸಖ ಜೀವ, ಸಖಿ ಬಾರೆ ಬಾ ಎಂದು ಕೂಗುತ್ತಿದೆ. ನಮ್ಮೆಲ್ಲ ಕವಿಗಳಿಗೆ ವಂದಿಸುತ್ತಾ, ಬದುಕೆಂಬ ಮಾಯೆಗೆ, ಪ್ರೀತಿ ಎಂಬ ಚುಂಬಕ ಶಕ್ತಿಗೆ ಬೆರಗಾಗುತ್ತಾ ನಮ್ಮ ಈ ಕಾರ್ಯಕ್ರಮವನ್ನ ಆರಂಭ ಮಾಡ್ತೀವಿ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಈಗ ಸಂಜೆಯಾಗಿತ್ತ. ಕಾರ್ಯಕ್ರಮದ ಮೊದಲ ಗಜಲ್ ರಚನೆ ಜಫರ್ ಗೋರಖ್ಪುರಿ, ಸಂಯೋಜನೆ ಹಾಗೂ ಮೂಲ ಗಾಯನ ಅಶೋಕ್ ಖೋಸ್ಲಾ. ಭೈರವಿ ರಾಗದಲ್ಲಿ ಇದು ಸಂಯೋಜನೆಗೊಂಡಿದೆ. शेर के फूल किताबों से नहीं, जुल्फ की छाव से हम चुनते हैं। लोग होठों से सुना करते हैं, हम निगाहों से गजल सुनते हैं। मिले किसी से नजर तो समझो गजल हुई. ಗಜಲ್ ಹುಟ್ಟುವ ಕ್ಷಣಗಳನ್ನ ಕವಿ ಇಲ್ಲಿ ಗುರುತಿಸ್ತಾ ಹೋಗ್ತಾನೆ. ಯಾವ ಸ್ಫೂರ್ತಿಯ ಕ್ಷಣಗಳಲ್ಲಿ ಗಜಲ್ ಜನ್ಮ ತಾಳುತ್ತೆ, ಆ ಸ್ಫೂರ್ತಿಯ ಕ್ಷಣಗಳನ್ನ ಕವಿ ಗುರುತಿಸ್ತಾನೆ. ಮಿಲೆ ಕಿಸಿ ಸೇ ನಜರ್ ತೋ ಸಮझो ಗಜಲ್ ಹುಯಿ, रहे ना अपनी खबर तो समझो गजल हुई. मिले किसी से नजर तो समझो गजल हुई. मिला के नजरों को वालेहाना हया से फिर, मिला के नजरों को वालेहाना हया से फिर. मिला के नजरों को वालेहाना हया से फिर. झुका ले कोई नजर तो समझो गजल हुई. झुका ले कोई नजर तो समझो गजल हुई. रहे न अपनी खबर तो समझो
गजल हुई, मिले किसी से नजर तो समझो गजल हुई। उदास बिस्तर की सिलवटे जब तुम्हें चुभे, उदास बिस्तर की सिलवटे जब तुम्हें चुभे, उदास बिस्तर की सिलवटे जब तुम्हें चुभे, न सो सको रात भर तो समझो गजल हुई, न सो सको रात भर तो समझो गजल हुई। रहे न अपनी खबर तो समझो गजल हुई, मिले किसी से नजर तो समझो गजल हुई। वो बदगुमा हो तो शेर सूझे न शायरी, वो बदगुमा हो तो शेर सूझे न शायरी, वो बदगुमा हो तो शेर सूझे न शायरी, वो मेहरबान हो ज़फ़र तो समझो गजल हुई, वो मेहरबान हो ज़फ़र तो समझो गजल हुई। रहे न अपनी खबर तो समझो गजल हुई, मिले किसी से नजर तो समझो गजल हुई, तो समझो गजल हुई, तो समझो गजल हुई। ಕಣ್ಣು ಕಣ್ಣು ಕಲೆತಾಗ ಹಾಡು ಮೂಡೀತು ಗೆಳತಿ, ಕಣ್ಣು ಕಣ್ಣು ಕಲೆತಾಗ ಹಾಡು ಮೂಡೀತು ಗೆಳತಿ ಎಂದು ತುಂಟ ನಗೆನಕ್ಕನಲ್ಲ, ಹೇಳುವೆನು ಕೇಳು ಕವಿತೆ ಮೂಡುವುದು ಹೇಗೆ. ಹೇಳು ಸಖಿ, ಕೇಳಲು ಕಾತರನಾಗಿದ್ದೇನೆ. ಬೆನ್ನ ಹಿಂದೆಯೇ ಒಂದು ನೋಟ ಸುಳಿಯುತ್ತಲಿರಲು ಕವಿತೆ ಮೂಡಿದ ಹಾಗೆ, ಬೆನ್ನ ಹಿಂದೆಯೇ ಒಂದು ನೋಟ ಸುಳಿಯುತ್ತಲಿರಲು ಕವಿತೆ ಮೂಡಿದ ಹಾಗೆ, ನೋಟದಲ್ಲಿಯೇ ಪ್ರೀತಿ ಮೆಚ್ಚುಗೆಯು ಸೂಸಿರಲು ಕವಿತೆ ಮೂಡಿದ ಹಾಗೆ, ನೋಟದಲ್ಲಿಯೇ ಪ್ರೀತಿ ಮೆಚ್ಚುಗೆಯು ಸೂಸಿರಲು ಕವಿತೆ ಮೂಡಿದ ಹಾಗೆ, ಗೆಳತಿಯರ ನಡುವೆಯೂ ಮೌನವಾಗಿದ್ದರೆ ಕವಿತೆ ಮೂಡಿದ ಹಾಗೆ. ಸ್ವಲ್ಪ ವಿಶೇಷ ಇದು. ಗೆಳತಿಯರ ನಡುವೆಯೂ ಮೌನವಾಗಿದ್ದರೆ ಕವಿತೆ ಮೂಡಿದ ಹಾಗೆ, ಕಾರಣವೇ ಇಲ್ಲದೆಯೇ ನಿಟ್ಟುಸಿರು ಹೊಮ್ಮಿದರೆ ಕವಿತೆ ಮೂಡಿದ ಹಾಗೆ, ಕಾರಣವೇ ಇಲ್ಲದೆಯೇ ನಿಟ್ಟುಸಿರು ಹೊಮ್ಮಿದರೆ ಕವಿತೆ ಮೂಡಿದ ಹಾಗೆ, ಹೆಣೆದ ಜಡೆಯನೆ ಕೈ ಮತ್ತೆ ಬಿಚ್ಚುತ್ತಲಿರಲು, ತೀಡಿದ್ದ ನೆರಿಗೆಯನೆ ಮತ್ತೆ ತೀಡುತ್ತಲಿರಲು ಕವಿತೆ ಮೂಡಿದ ಹಾಗೆ, ಹೆಣೆದ ಜಡೆಯನೆ ಕೈ ಮತ್ತೆ ಬಿಚ್ಚುತ್ತಲಿರಲು, ತೀಡಿದ್ದ ನೆರಿಗೆಯನೆ ಮತ್ತೆ ತೀಡುತ್ತಲಿರಲು ಕವಿತೆ ಮೂಡಿದ ಹಾಗೆ, ದನಿಯದೊಂದನ್ನು ಕೇಳಿ ಎದೆ ಬಡಿತ ತಪ್ಪಿರಲು ಕವಿತೆ ಮೂಡಿದ ಹಾಗೆ, ದನಿಯದೊಂದನ್ನು ಕೇಳಿ ಎದೆ ಬಡಿತ ತಪ್ಪಿರಲು ಕವಿತೆ ಮೂಡಿದ ಹಾಗೆ, ಕಿಟಕಿ ಸರಳನ್ನು ಹಿಡಿದು ನಕ್ಷತ್ರ ಎಣಿಸಿದರೆ ಕವಿತೆ ಮೂಡಿದ ಹಾಗೆ, ಕಿಟಕಿ ಸರಳನ್ನು ಹಿಡಿದು ನಕ್ಷತ್ರ ಎಣಿಸಿದರೆ ಕವಿತೆ ಮೂಡಿದ ಹಾಗೆ. ಜಫರ್ ಗೋರಖ್ಪುರಿ ಅವರ ಗಜಲ್ ಸಂಯೋಜನೆ ಹಾಗೂ ಮೂಲ ಗಾಯನ ಪಂಕಜ್ ಉದಾಸ್, ಜೋಗ್ ರಾಗದಲ್ಲಿ ಇದು ಸಂಯೋಜನೆಗೊಂಡಿದೆ. ಕಥಾ ಕಥಾ ಒಂದು ಶೇರ್. ಗಜಲ್ ಪ್ರಾರಂಭ ಮಾಡೋದಕ್ಕೆ ಮೊದಲು ಒಂದು ಕಥಾ ಅದನ್ನ ಪ್ರೆಸೆಂಟ್ ಮಾಡ್ತಾರೆ, ಒಂದು ಶೇರನ್ನ ಹೇಳ್ತಾರೆ. पत्ती पत्ती गुलाब हो जाती, हर कली महवे ख्वाब हो जाती, तूने डाली ना मैं फिशा नजरे, वरना शबनम
शराब हो जाती। ला पिला दे साकिया, ला पिला दे साकिया, पैमाना पैमाने के बाद होश की बातें करूंगा, होश की बातें करूंगा। होश में आने के बाद ला पिला दे साकिया। दिल मेरा लेने के खातिर मिन्नते क्या क्या न की। दिल मेरा लेने के खातिर मिन्नते क्या क्या न की। कैसे नजरे फेर दी, कैसे नजरे फेर दी। मतलब निकल जाने के बाद ला पिला दे साकिया। वक्त सारी जिंदगी में दो ही गुजरे हैं कठिन। वक्त सारी जिंदगी में दो ही गुजरे हैं कठिन। एक तेरे आने से पहले, एक तेरे आने से पहले, एक तेरे जाने के बाद ला पिला दे साकिया। सुर्खरू होता है इंसान ठोकरे खाने के बाद। सुर्खरू होता है इंसान ठोकरे खाने के बाद। रंग लाती है हिना, रंग लाती है हिना। पत्थर पे फिस जाने के बाद ला पिला दे साकिया। पैमाना पैमाने के बाद होश की बातें करूंगा। होश में आने के बाद ला पिला दे साकिया, ला पिला दे साकिया, ला पिला दे साकिया। सखी बा ಸಖಿತಾ ಸಖಿ ಬಾ ಸಖಿತಾ ಮಧುಬಟ್ಟಲನು ತುಂಬು ಎನ್ನುವ ಉಮರ ನೀನು. ಸಖಿ ಬಾ ಸಖಿತಾ ಮಧುಬಟ್ಟಲನು ತುಂಬು ಎನ್ನುವ ಉಮರ ನೀನು. ಸಖಬಾ ಸಖಕೋ ಸಖಬಾ ಸಖಕೋ ಮಧುರಾಧರಗಳ ಮಧುಮಯ ಪ್ರೇಮದ ಮಧುವ ಎನ್ನುವ ಮಧುವಂತಿ ನಾನು. ಸಖಬಾ ಸಖಕೋ ಮಧುಮಯ ಪ್ರೇಮದ ಮಧುವ ಎನ್ನುವ ಮಧುವಂತಿ ನಾನು. ನನ್ನ ಪ್ರೇಮದ ಮಧುವಿನ ಅಮಲಿನಿಂದ ಎಂದು ಎಚ್ಚರಗೊಳ್ಳದಿರು ನಲ್ಲ. ನನ್ನ ಪ್ರೇಮದ ಮಧುವಿನ ಅಮಲಿನಿಂದ ಎಂದು ಎಚ್ಚರಗೊಳ್ಳದಿರು ನಲ್ಲ. ನಿನ್ನ ಕಂಡ ಕ್ಷಣವೇ ನಿನ್ನ ಕಣ್ಣ ಬಾಣಕ್ಕೆ ಸಿಕ್ಕ ಹರಿಣಿಯಾದೆ ನಲ್ಲ. ನಿನ್ನ ಕಂಡ ಕ್ಷಣವೇ ನಿನ್ನ ಕಣ್ಣ ಬಾಣಕ್ಕೆ ಸಿಕ್ಕ ಹರಿಣಿಯಾದೆ. ನಿನ್ನವಳಾಗದೆ ಈ ಜೀವ ಉಳಿಯುತ್ತಿರಲಿಲ್ಲ. ನೀ ನನ್ನವನಾದ ಮೇಲೆ ಕೊಂಚ ಛೇಡಿಸಿದೆ ತಪ್ಪೇನು? ನೀ ನನ್ನವನಾದ ಮೇಲೆ ಕೊಂಚ ಛೇಡಿಸಿದೆ ತಪ್ಪೇನು? ಈ ಸಂಜೆಗಳಲ್ಲಿ ನಿನ್ನ ನಿರೀಕ್ಷೆಯ ಸುಖ ಎನಗೆ, ಈ ಸಂಜೆಗಳಲ್ಲಿ ನಿನ್ನ ನಿರೀಕ್ಷೆಯ ಸುಖ ಎನಗೆ. ವಿರಹದ ಇರುಳುಗಳಲ್ಲೋ ನಿನ್ನ ಪ್ರಣಯದ ನೆನಪು, ವಿರಹದ ಇರುಳುಗಳಲ್ಲೋ ನಿನ್ನ ಪ್ರಣಯದ ನೆನಪು. ಸಖಿ ಬಾ ಸಖಿತ ಮಧುಬಟ್ಟಲನು ತುಂಬು ಎನ್ನುವ ಉಮರ ನೀನು. ಸಖ ಬಾ ಸಖಕೋ ಮಧುಮಯ ಪ್ರೇಮದ ಮಧುವ
ಎನ್ನುವ ಮಧುವಂತಿ ನಾನು. ವಾಹ್ ವಾಹ್. ಮುಂದಿನ ಗಜಲ್ಗೆ ಮುನ್ನ ಒಂದು ಶೇರ್. ಗಾಲಿಬ್, ಮಿರ್ಜಾ ಗಾಲಿಬ್ ಅವರ ಶೇರ್ ಬಹಳ ಅದ್ಭುತವಾದ ಶೇರ್ ಇದು. ತುಂಬ ಜನಕ್ಕೆ ಉರ್ದು ಅಷ್ಟು ಚೆನ್ನಾಗಿ ಅರ್ಥ ಆಗ್ಲಿಕ್ಕಿಲ್ಲ. ಕೆಲವು ಸಂದರ್ಭದಲ್ಲಿ ವಿವರಿಸ್ತೇನೆ, ಎಲ್ಲನೂ ವಿವರಿಸ್ತಾ ಹೋದರೆ ಅದು ತುಂಬ ಸಮಯ ತಗೊಂಡ್ಬಿಡುತ್ತೆ. ತುಂಬ ಅಗತ್ಯ ಅನ್ನಿಸಿದ ಕಡೆ ಕೆಲವು ಶಬ್ದಗಳಿಗೆ ನಾನು ಅರ್ಥವನ್ನು ಹೇಳಿ ಅದನ್ನು ವಿವರಿಸ್ತೇನೆ. ಇನ್ನು ಉಳಿದದನ್ನು ನೀವು ಸಂದರ್ಭಾನುಸಾರಿ ಅರ್ಥ ಮಾಡ್ಕೊಂಬಿಡಿ. ಜಿಂದಗಿ ಭರ್ ಯಹಿ ಗುನಾಹ್ ಕರ್ತಾ ರಹಾ ಗಾಲಿಬ್, ಜಿಂದಗಿ ಭರ್ ಯಹಿ ಗುನಾಹ್ ಕರ್ತಾ ರಹಾ ಗಾಲಿಬ್. ಜೀವನ ಪೂರ್ತಿ ಇದೇ ತಪ್ಪು ಮಾಡ್ತಾ ಬಂದೆ. ಏನದು ತಪ್ಪು ಅಂದರೆ, ಧೂಲ್ ಚೆಹರೆ ಪೆ ಥಿ, ಧೂಲ್ ಚೆಹರೆ ಪೆ ಥಿ ಅವ್ರ ಮೇ ಆಯಿನಾ ಸಾಫ್ ಕರ್ತಾ ರಹಾ. ಕೊಳೆ ಇದ್ದದ್ದು ಮುಖದ ಮೇಲೆ ನಾನು ಕನ್ನಡಿಯನ್ನು ಒರೆಸ್ತಾ ಇದ್ದೆ. ಜೀವನ ಎಲ್ಲ ಇದನ್ನೇ ಮಾಡ್ಕೊಂಡು ಬಂದ್ಬಿಟ್ಟೆ ಅನ್ನೋ ಪಶ್ಚಾತ್ತಾಪದ ಧ್ವನಿ ಆ ಶೇರ್ನಲ್ಲಿ ನಮಗೆ ಕಾಣಿಸುತ್ತೆ. ಮುಂದಿನ ಗಜಲ್ ಅಹಮದ್ ಫರಾಜ್ ಅಂತ ಬಹಳ ದೊಡ್ಡ ಕವಿ. ಫೇಜ್ ಮತ್ತು ಫರಾಜ್ ಇವರಿಬ್ಬರು ಬಹಳ ದೊಡ್ಡ ಕವಿಗಳು ಉರ್ದು ಭಾಷೆಯಲ್ಲಿ. ಅವರ ಒಂದು ಅತ್ಯಂತ ಜನಪ್ರಿಯವಾದಂತಹ ಗಜಲ್ ಇದು. ಕಠಿಣ್ ಹೈ ರಾಹ್ ಗುಜರ್ ಥೋಡಿ ದೂರ್ ಸಾಥೆ ಚಲೋ, ಥೋಡಿ ದೂರ್ ಸಾಥೆ ಚಲೋ, ಸ್ವಲ್ಪ ದೂರ ಜೊತೆಗೆ ಬಾ. ಜೀವನದ ಯಾವುದೋ ಒಂದು ಹಂತದಲ್ಲಿ ಯಾರೋ ಒಬ್ಬರಿಗೆ, ಪ್ರತಿಯೊಬ್ಬರು ಈ ಮಾತನ್ನ ಹೇಳ್ತೀವಿ ಅಲ್ವಾ, ಸ್ವಲ್ಪ ದೂರ ಜೊತೆಗೆ ಬಾಪ ಅಥವಾ ಬಾಮ್ಮ, ಥೋಡಿ ದೂರ ಸಾಥೆ ಚಲೋ. ಅದನ್ನ ಗಜಲ್ಲಾಗಿ, ಬಹಳ ಸುಂದರವಾದ ಗಜಲ್ಲಾಗಿ ಅಹಮದ್ ಫರಾಜ್ ಅವರು ಹೆಣೆದಿದ್ದಾರೆ. ಪ್ರಾರಂಭಕ್ಕೆ ಕತಾರ್ಸ್ ಹೈ. ವಹಿ ಕಾರ್ವಾ ವಹಿ ರಾಸ್ತೆ, ವಹಿ ಕಾರ್ವಾ ವಹಿ ರಾಸ್ತೆ, ವಹಿ जिंदगी वही मरहले, मगर अपने अपने मकाम पर कभी हम नहीं कभी तुम नहीं. कठिन है राह गुजर थोड़ी दूर साथ चलो, कठिन है राह गुजर थोड़ी दूर साथ चलो, बहुत कड़ा है सफर थोड़ी दूर साथ चलो, कठिन है राह गुजर थोड़ी दूर साथ चलो. तमाम उम्र कहाँ कोई साथ देता है, तमाम उम्र कहाँ कोई साथ देता है. मैं जानता हूँ मगर थोड़ी दूर साथ चलो, मैं जानता हूँ मगर थोड़ी दूर साथ चलो. ये एक शब की मुलाकात भी गनीमत है, ये एक शब की मुलाकात भी गनीमत है. किसे है कल की खबर थोड़ी दूर साथ चलो, किसे है कल की खबर थोड़ी दूर साथ चलो. अभी तो जाग रहे हैं चिराग राहों के, अभी तो जाग रहे हैं चिराग राहों के.
अभी है दूर शहर, थोड़ी दूर साथ चलो। अभी है दूर शहर, थोड़ी दूर साथ चलो। बहुत कड़ा है सफर, थोड़ी दूर साथ चलो। कठिन है राह गुजर, थोड़ी दूर साथ चलो। थोड़ी दूर साथ चलो, थोड़ी दूर साथ चलो। ಬಾ ದಣಿದಿರುವ ಹೆಜ್ಜೆಗೆ ನಾಲ್ಕಾರು ಹೆಜ್ಜೆ ಜೊತೆಗೂಡು ಬಾ. ಬಾ ದಣಿದಿರುವ ಹೆಜ್ಜೆಗೆ ನಾಲ್ಕಾರು ಹೆಜ್ಜೆ ಜೊತೆಗೂಡು ಬಾ ಎಂದು ನೀ ಕರೆಯುತ್ತಿರುವೆನಲ್ಲ. ಕೊನೆಯವರೆಗೂ ಜೊತೆಯಾಗಿ ನಡೆಯುವವರು ಯಾರು ಬಾಳ ಹಾದಿಯಲಿ? ಕೊನೆಯವರೆಗೂ ಜೊತೆಯಾಗಿ ನಡೆಯುವವರು ಯಾರು ಬಾಳ ಹಾದಿಯಲಿ? ಬಾ ದಣಿದಿರುವ ಹೆಜ್ಜೆಗೆ ನಾಲ್ಕಾರು ಹೆಜ್ಜೆ ಜೊತೆಗೂಡು ಬಾ ಎಂದು ನೀ ಕರೆಯುತ್ತಿರುವೆನಲ್ಲ. ನಿನ್ನ ದಣಿದ ಹೆಜ್ಜೆಗಳ ಕೆಳಗೊಮ್ಮೆ ನೋಡು ಸಖ, ನಿನ್ನ ದಣಿದ ಹೆಜ್ಜೆಗಳ ಕೆಳಗೆ ಒಮ್ಮೆ ನೋಡು ಸಖ. ನನ್ನ ಪ್ರೀತಿ ಹಾಸಿದೆ ಹೂವಿನ ಹಾಗೆ, ನನ್ನ ಪ್ರೀತಿ ಹಾಸಿದೆ ಹೂವಿನ ಹಾಗೆ. ಕಾಣದಿದ್ದರೂ ಗಂಧ ಹೂ ಮನದಲ್ಲೇ ಇರುವಂತೆ, ಕಾಣದೇ ಇದ್ದರೂ ಗಂಧ ಹೂವಿನ ಮನದಲ್ಲೇ ಇರುವಂತೆ ನಿನ್ನೊಡನೆ ನಾನಿರುವೆ ಪಯಣದುದ್ದ. ಕತ್ತಲಲ್ಲಿ ನೆರಳು ತೊರೆಯಬಹುದು, ಕತ್ತಲಲ್ಲಿ ನಿನ್ನ ನೆರಳು ತೊರೆಯಬಹುದು ನಲ್ಲ. ನಾ ತೊರೆಯಲಾರೆ ಈ ಬದುಕಿನುದ್ದ. ಮಾತು ಕೊಡಬೇಕೆ ಉಷೆ ನೇಸರನ ಉದಯಕ್ಕೆ ಬರುವೆ ಎಂದು, ಮಾತು ಕೊಡಬೇಕೆ ಉಷೆ ನೇಸರನ ಉದಯಕ್ಕೆ ಬರುವೆ ಎಂದು. ಭಾಷೆ ನೀಡಬೇಕೆ ನಿಶೆ ಚಂದಿರನ ಜೊತೆಯಲ್ಲೇ ಇರುವೆನೆಂದು, ಭಾಷೆ ನೀಡಬೇಕೆ ನಿಶೆ ಚಂದಿರನ ಜೊತೆಯಲ್ಲೇ ಇರುವೆನೆಂದು. ನಿನ್ನೊಡನೆ ನಾನಿರುವೆ ಪಯಣದುದ್ದ, ನಿನ್ನೊಡನೆ ನಾನಿರುವೆ ಪಯಣದುದ್ದ. ನಾ ತೊರೆಯಲಾರೆ ಸಖ ಈ ಬದುಕಿನುದ್ದ. ಇದು ಇನ್ನೊಂದು ರೀತಿಯ ಪ್ರಯೋಗ, ವಾದಿ ಸಂವಾದಿ ಅಂತ ಇದನ್ನು ನಾವು ಕರಿತೀವಿ. ಸಾಧಾರಣವಾಗಿ ಗಜಲ್ಗಳಲ್ಲಿ ಏನಪ್ಪ ಅಂದರೆ ಒಂದು ಫೋಕಲ್ ಪಾಯಿಂಟ್ ಅಂತ ಇರುತ್ತೆ, ಒಂದು ಕೇಂದ್ರ ಬಿಂದು ಅಂತ ಇರುತ್ತೆ. ಅದನ್ನು ಗಜಲ್ನಲ್ಲಿ ಅವರು ಆ ಭಾಷೆಯಲ್ಲಿ ಕಾಫಿಯಾ ಮತ್ತು ರಕೀಬ್ ಅಂತ ಗುರುತಿಸ್ತಾರೆ. ಎಲ್ಲ ಸಾಲಿನಲ್ಲೂ ಸಾಧಾರಣವಾಗಿ ಅದು ಪುನರಾವರ್ತನೆಗೊಳ್ಳುತ್ತೆ. ಪ್ರತಿ ಸಾಲಿನಲ್ಲೂ ಕೂಡ ಈ ರಕೀಬ್ ಬಂದೇ ಬರುತ್ತೆ, ರಕೀಬ್ ಜೊತೆಗೆ ಕಾಫಿಯಾ ಸೇರ್ಕೊಂಡಿರುತ್ತೆ. ಈಗ ನಾನು ಇಲ್ಲಿ ವಾಚನಕ್ಕೆ ಆರಿಸ್ಕೊಂಡಿರುವಂತಹ ಗಜಲ್ನಲ್ಲೂ ಕೂಡ ಒಂದು ಫೋಕಲ್ ಪಾಯಿಂಟ್ ಇದೆ, ಒಂದು ಕೇಂದ್ರ ಬಿಂದು ಇದೆ. ಅದು ಯಾವುದಪ್ಪ ಅಂದರೆ ಯಾದ್ ಹೇ, ಯಾದ್ ಹೇ. ಈ ಸಂಗತಿಯ ಸುತ್ತ ಗಜಲ್ಕಾರ ತನ್ನ ಕವಿತೆಯನ್ನು ಕಟ್ತಾ ಹೋಗ್ತಾನೆ. ರಂಜನಿಯ ಕನ್ನಡದ ಕವಿತೆಯಲ್ಲೂ ಕೂಡ ಒಂದು ಕೇಂದ್ರ ಬಿಂದು ಇದೆ. ಅದು ಯಾವುದು ಅಂತಂದರೆ ನೆನಪಾಗುತ್ತಿದೆ, ನೆನಪಾಗುತ್ತಿದೆ. ಇಲ್ಲಿ ಯಾದ್ ಹೇ, ಇಲ್ಲಿ ನೆನಪಾಗುತ್ತಿದೆ. ಗಜಲ್ಕಾರನಿಗೆ ಯಾವ್ಯಾವ ಸಂಗತಿಗಳು ಯಾದ್ಗೆ ಬರ್ತಾ ಇವೆ, ಕವಯಿತ್ರಿಗೆ ಯಾವ್ಯಾವ ಸಂಗತಿಗಳು ನೆನಪಿಗೆ ಬರ್ತಾ ಇವೆ ನೋಡೋಣ. ಒಂದು ಬಹಳ ಜನಪ್ರಿಯವಾದ ಗಜಲ್ ಇದು. ಸುಮ್ಮನೆ ಒಂದು ಝಲಕ್ ಕೇಳಿರ್ತೀರಿ, ಸಾಧಾರಣ ಎಲ್ಲ ಕೇಳಿರ್ತೀರಿ. ಗುಲಾಮ್ ಅಲಿ ಅವರ ಗಜಲ್, ಚುಪ್ಕೆ ಚುಪ್ಕೆ ರಾತ್ ದಿನ್ ಆಸು ಬಹಾನಾ ಯಾದ್ ಹೈ. ಇದು ನಮಗೆ ಅತ್ಯಂತ ಪ್ರಿಯವಾದಂತಹ ಗಜಲ್. ಯಾಕೆಂದ್ರೆ ನಾವಿಬ್ರು ಮೊಟ್ಟ ಮೊದಲು ಕೇಳಿದ ಗಜಲ್ ಇದೆ ದಶಕಗಳ ಹಿಂದೆ. ಗುಲಾಮ್ ಅಲಿ ಅವರ ಒಂದು ಕ್ಯಾಸೆಟ್ ಇತ್ತು ನಮ್ಮ ಹತ್ರ. ಅದರಲ್ಲಿ ಅವರ ಪ್ರಸಿದ್ಧವಾದ ಗಜಲ್ಗಳೆಲ್ಲವೂ ಅಡಕವಾಗಿದ್ವು. ಚುಪ್ಕೆ ಚುಪ್ಕೆ, ಹಂಗಾಮ ಹೆ ಕ್ಯೂ ಬರುಪಾ ಥೋಡಿ ಸಿ ಜೋ ಪೀಲಿ ಹೇ, ಅದು ಏ ದಿಲ್ ಯೆ ಪಾಗಲ್ ದಿಲ್ ಮೇರಾ. ಆಮೇಲೆ ಈ ತರಹದ ಸುಮಾರಷ್ಟು ಗಜಲ್ಗಳು, ನೂರಾರು ಸಲ ಈ ಗಜಲ್ಗಳನ್ನು ಕೇಳಿ ಆನಂದ ಪಟ್ಟಿದ್ದೇವೆ, ಈಗಲೂ ಕೇಳ್ತಾ ಇದ್ದೇವೆ. ಆದರೆ ಇನ್ನೂ ಬೇಜಾರಾಗಿಲ್ಲ, ಬೇಜಾರಾಗೋದು ಇಲ್ಲ. ಅವೆಲ್ಲ ನಿತ್ಯ ನೂತನ, ನಮ್ಮ ಕನ್ನಡದ ಭಾವಗೀತೆಗಳ ಹಾಗೆ. ಭಾವಗೀತೆಗಳ ಹಾಗೆ
ವಾದಿ ಸಂವಾದಿ. ಮೊದಲನೇ ಶೇರ್. ಚುಪ್ಕೆ ಚುಪ್ಕೆ ರಾತ್ ದಿನ್ ಆಸು ಬಹಾನ ಯಾದ ಹೈ. ನೀವು ಧ್ವನಿ ಸೇರಿಸ್ಬೋದು. ಚುಪ್ಕೆ ಚುಪ್ಕೆ ರಾತ್ ದಿನ್ ಆಸು ಬಹಾನ ಯಾದ ಹೈ. हमको अब तक आशिकी का, हमको अब तक आशिकी का वो जमाना याद है. ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. ಶಿಶಿರದ ಕೊರೆವ ಇರುಳುಗಳಲ್ಲಿ, ಶಿಶಿರದ ಕೊರೆವ ಇರುಳುಗಳಲ್ಲಿ ಕಿಟಕಿಯ ತಣ್ಣನೆ ಸರಳಿಗೆ ಕೆನ್ನೆ ಒತ್ತಿ ನಿನ್ನನ್ನು ಕಾಯುತ್ತಾ ಇದ್ದದ್ದು. ತಣ್ಣನೆಯ ಕಿಟಕಿ ಸರಳಿಗೆ ಕೆನ್ನೆ ಒತ್ತಿ ನಿನ್ನನ್ನು ಕಾಯುತ್ತಾ ಇದ್ದದ್ದು ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. चोरी चोरी हमसे तुम आकर मिले थे जिस जगह, चोरी चोरी हमसे तुम आकर मिले थे जिस जगह मुद्दतें गुजरी. ಬಹಳ ದಿನ ಕಳೆದೋಯ್ತು. ಮುದ್ದತೆ ಗುಜರಿ ಪರ್ ಅಬ್ ತಕ್ ವೋ ठिकाना ಯಾದ್ ಹೈ. ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. ನನ್ನ ನೋಡಲು ಎಂದೇ ಹಬ್ಬ ಹುಣ್ಣಿಮೆಗೆಂದು, ನನ್ನ ನೋಡಲು ಎಂದೇ ಹಬ್ಬ ಹುಣ್ಣಿಮೆಗೆಂದು ಬಂದು ಮಂದಿರದ ಅಂಗಳದಿ ನೀ ಅಡ್ಡಾಡುತ್ತಿದ್ದದ್ದು ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. दोपहर की धूप में मेरे बुलाने के लिए, दोपहर की धूप में मेरे बुलाने के लिए वो तेरा कोठे पे, वो तेरा कोठे पे नंगे पांव आना याद है. ನೆನಪಾಗುತ್ತಿದೆ ಇನಿಯ. ಎನಿತೋ ವರುಷದ ಹಿಂದೆ, ಎನಿತೋ ವರುಷದ ಹಿಂದೆ ನೀನಿರದ ಒಂದು ಸಂಜೆಯಲ್ಲಿ ಮರದ ಒಂಟಿ ಕೊಂಬೆಯ ಮೇಲೆ ಹಾಡಿದ ಒಂಟಿ ಹಕ್ಕಿಯ ಹಾಡು, ಮರದ ಒಂಟಿ ಕೊಂಬೆಯ ಮೇಲೆ ಹಾಡಿದ ಒಂಟಿ ಹಕ್ಕಿಯ ಹಾಡು ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. तुझसे मिलते ही वो कुछ बेबाक हो जाना मेरा. ಬೇಬಾಕ್ ಅಂತಂದರೆ ಸ್ಪಷ್ಟವಾಗಿ ಧೈರ್ಯವಾಗಿ ಮಾತಾಡೋದು. ನಿನ್ನನ್ನು ನೋಡಿದ ತಕ್ಷಣ ಎಲ್ಲಿತ್ತು ಧೈರ್ಯ ಬಂದುಬಿಡ್ತು, ಹೆಚ್ಚು ಮಾತಾಡೋದಕ್ಕೆ ನಾನು ಶುರು ಮಾಡಿಬಿಟ್ಟೆ. ತುಜ್ಸೆ ಮಿಲ್ತೆ ಹಿ ವೋ ಕುಚ್ ಬೇಬಾಕ್ ಹೋ ಜಾನಾ ಮೇರಾ. ಅವ್ರ ತೇರ, ನಿನ್ನ ಸ್ಥಿತಿ ಏನು, ಅವ್ರ ತೇರ ದಾಂತೋ ಮೇ ಉಂಗ್ಲಿ ದಬಾನ ಯಾರೇ. ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. ಕಲ್ಯಾಣಿ ಮೆಟ್ಟಿಲಲ್ಲಿ ಕುಳಿತ ಗಳಿಗೆಗಳಲ್ಲಿ, ಕಲ್ಯಾಣಿ ಮೆಟ್ಟಿಲಲ್ಲಿ ಕುಳಿತ ಗಳಿಗೆಗಳಲ್ಲಿ ನನ್ನನ್ನೇ ನೋಡುತ್ತಾ ಸಿರಿಗೆರೆಯ ನೀರಿನಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು ಎಂದು ನೀ ಹಾಡಿದ್ದು ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಲೇ ಇದೆ. बेरुखी के साथ सुनना दर्द दिल की दास्तां, बेरुखी के साथ सुनना दर्द दिल की दास्तां, और कलाई में तेरी, और कलाई में तेरी वो कंगन घुमाना याद है. ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. ಯಾವ ಮಾಯದಲ್ಲಿ ಗೆಜ್ಜೆ ತೊಡಿಸಿದ್ದೆ ಇರುಳಿನಲ್ಲಿ, ಅಲ್ಲ ಯಾವ ಮಾಯದಲ್ಲಿ ಗೆಜ್ಜೆ ತೊಡಿಸಿದ್ದೆ ಇರುಳಿನಲ್ಲಿ, ಪಾದ ನೆಲಕ್ಕಿಟ್ಟೊಡನೆ ಘಲ್ ಘಲ್ ಎಂದ ಸದ್ದು, ಎದೆಯಲ್ಲಿ ಝಲ್ ಝಲ್ ಎನಿಸಿದ್ದು ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. और कलाई में तेरी वो कंगन घुमाना याद है. ಪಾದ ನೆಲಕ್ಕಿಟ್ಟೊಡನೆ ಘಲ್ ಘಲ್ ಎಂದ ಸದ್ದು, ಎದೆಯಲ್ಲಿ ಝಲ್ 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 ಎನಿಸಿದ್ದು ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. ಇನ್ನೊಂದು ಚಿತ್ರ. ಹುಡುಗಿ ಮೆಹಂದಿ ಹಚ್ಕೊಂಡು ಕೂತಿದ್ದಾಳೆ, ಮದರಂಗಿಯನ್ನ ಬಡಿದುಕೊಂಡು ಕೂತಿದ್ದಾಳೆ, ಅಳ್ಳಾಡೋದಕ್ಕಾಗೋದಿಲ್ಲ, ಸ್ತಬ್ಧವಾಗಿ ಕೂತಿದ್ದಾಳೆ. ಆ ಚಿತ್ರವನ್ನ ಕವಿ ಕಟ್ಟಿಕೊಡ್ತಾನೆ. ಶೋಕ್ ಮೇ ಮೆಹಂದಿ ಕೆ ವೋ ಬೇದಸ್ತೋಪಾ ಹೋನಾ ತೇರಾ. ಅಳ್ಳಾಡೋದಕ್ಕಾಗದಂತಹ ನಿಶ್ಚಲ ಸ್ಥಿತಿ ನಿನ್ನದು. शौक में मेहंदी के वो बेदस्त ओपा होना तेरा, और मेरा वो छेड़ना, और मेरा वो छेड़ना वो गुदगुदाना याद है. ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. ನನ್ನ ಕೈಗಳಲ್ಲಿ ಮದರಂಗಿ ಚಿತ್ರ ಅರಳಿರುವಾಗ, ನನ್ನ ಕೈಗಳಲ್ಲಿ ಮದರಂಗಿ ಚಿತ್ರ ಅರಳಿರುವಾಗ ತುತ್ತು ತಿನಿಸುವ ನೆವದಿ ಮುತ್ತೊಂದ ಕೊಟ್ಟಿದ್ದು, ತುತ್ತು ತಿನಿಸುವ ನೆವದಿ ಮುತ್ತೊಂದ ಕೊಟ್ಟಿದ್ದು ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. ನನಗೂ ನೆನಪಾಗುತ್ತಿದೆ. खींच लेना वो मेरा पर्दे का कोना दफ्फतन, खींच लेना वो मेरा पर्दे का कोना दफ्फतन. ಅಡ್ಡವಾಗಿ ಇದ್ದಂತಹ ಪರದೆಯನ್ನ ನಾನು ಯಾವಾಗ ಎಳೆದ್ಬಿಟ್ಟೆ. और दुपट्टे से तेरा वो मुंह छुपाना याद है. ಸಣ್ಣ ಸಣ್ಣ ಚಿತ್ರಗಳು ಕವಿ ಎಷ್ಟು ಸುಂದರವಾಗಿ ಅವನ್ನ ಹೆಣ್ತಾನೆ ಅಂತ ನೋಡಿ. ನೆನಪಾಗುತ್ತಿದೆ ಇನಿಯ, ನೆನಪಾಗುತ್ತಿದೆ. ನನಗೆಂದೇ ನೀನು ಬಚ್ಚಿಟ್ಟು ತಂದಿದ್ದ ಮೈಸೂರು ಮಲ್ಲಿಗೆಯ ದಂಡೆ
ನನಗೆಂದೇ ನೀನು ಬಚ್ಚಿಟ್ಟು ತಂದಿದ್ದ ಮೈಸೂರು ಮಲ್ಲಿಗೆಯ ಮೊಗ್ಗಿನ ದಂಡೆ ಅರಳಿ ಘಮ್ಮೆಂದು ಗುಟ್ಟು ರಟ್ಟು ಮಾಡಿದ ಸಮಯ, ಅರಳಿ ಗಮ್ಮೆಂದು ಗುಟ್ಟು ರಟ್ಟು ಮಾಡಿದ ಸಮಯ ನೆನಪಾಗುತ್ತಿದೆ ಇನಿಯಾ, ನೆನಪಾಗುತ್ತಿದೆ. ಚುಪ್ಕೆ ಚುಪ್ಕೆ ರಾತ್ ದಿನ್ ಆಸೂ ಬಹಾನಾ, ನೆನಪಾಗುತ್ತಿದೆ ಇನಿಯಾ, ನೆನಪಾಗುತ್ತಿದೆ. हमको अब तक आशिकी का वो जमाना, ನೆನಪಾಗುತ್ತಿದೆ ಇನಿಯಾ, ನೆನಪಾಗುತ್ತಿದೆ. ಬರಬೇಕು ಪಂಡಿತ್ ಸತೀಶ್ ಹಂಪಿಹೊಳಿ ಅವರು, ನಮ್ಮ ನಾಡಿನ ಶ್ರೇಷ್ಠ ಸಂಗೀತಗಾರರು. ಮುಂದಿನ ಗಜಲ್ ಗಜಲ್ಗೆ ಮುನ್ನ ಒಂದು ಶೇರ್, ಬಹಳ ಅದ್ಭುತವಾದ ಶೇರ್, ಗುಲಾಮ್ ಅಲಿ ಅವರು ಈ ಶೇರ್ನ ಸೊಗಸಾಗಿ ಹಾಡಿದ್ದಾರೆ. ದಿಲ್ ಕಿ ಚೋಟೋನ್ನೆ ಕಭಿ ಚೈನ ಸೆ ರಹನೆ ನಾ ದಿಯಾ. ದಿಲ್ ಕಿ ಚೋಟ್, ಹೃದಯಕ್ಕೆ ಆದ ಗಾಯಗಳು ನೆಮ್ಮದಿಯಾಗಿ ಇರೋದಕ್ಕೆ ಬಿಡ್ಲಿಲ್ಲ. ಎಲ್ಲಿ ಬಿಡುತ್ತು? ಎಲ್ಲರ ಅನುಭವಕ್ಕೂ ಬಂದಿರೋದೇನೆ ಇದು. ದಿಲ್ ಕಿ ಚೋಟೋನ್ನೆ ಕಭಿ ಚೈನ ಸೆ ರಹನೆ ನಾ ದಿಯಾ, ಜಬ್ ಚಲಿ ಸರ್ದ್ ಹವಾ मैंने तुझे याद किया, जब चली सर्द हवा मैंने तुझे याद किया. इसका रोना नहीं क्यों तुमने किया दिल बर्बाद, इसका रोना नहीं क्यों तुमने किया दिल बर्बाद, इसका गम है कि बहुत देर में बर्बाद किया. ಬಹಳ ತಡವಾಗಿ ನೀನು ನನ್ನ ಹೃದಯವನ್ನ ನಾಶ ಮಾಡಿಬಿಟ್ಟೆ, ಚೂರು ಚೂರು ಮಾಡಿಬಿಟ್ಟೆ. ಇನ್ನೊಂದು ಶೇರ್, बदल जाओ वक्त के साथ, बदल जाओ वक्त के साथ, या फिर वक्त बदलना सीखो, या फिर वक्त बदलना सीखो. मजबूरियों को मत कोसो, मजबूरियों को मत कोसो, हर हाल में चलना सीखो, हर हाल में चलना सीखो. ಮುಂದಿನ ಗಜಲ್, ಚಲ್ತೆ ಚಲ್ತೆ ಪಾಂವ್ ಹೋ ಜಾಯೆಂಗೆ ಪತ್ಥರ್ ದೇಖನ, ಮುಮ್ತಾಜ್ ರಾಶಿದ್ ಅವರ ರಚನೆ. ಮುಮ್ತಾಜ್ ರಾಶಿದ್ ನಮ್ಮ ಹೈದರಾಬಾದಲ್ಲೇ ಇರುವಂಥವರು, ಬಹಳ ಅದ್ಭುತವಾದ ಕವಿ, ತುಂಬಾ ಸೊಗಸಾದ ಗಜಲ್ಗಳನ್ನು ಅವರು ಬರೆದಿದ್ದಾರೆ. ಅಹಿರ್ ತೋಡಿ ರಾಗದಲ್ಲಿ ಇದು ಸಂಯೋಜನೆಗೊಂಡಿದೆ. चलते चलते पांव हो जाएंगे पत्थर देखना, चलते चलते पांव हो जाएंगे पत्थर देखना. याद जब भी आएगा, याद जब भी आएगा, उसका पलट कर देखना. चलते चलते पांव हो जाएंगे पत्थर देखना. उम्र भर जलते रहे साहिल के पत्थर की तरह, उम्र भर जलते रहे साहिल के पत्थर की तरह. याद कर लेना हमें जब भी समंदर देखना, याद कर लेना हमें जब भी समंदर देखना. याद जब भी आएगा, याद जब भी आएगा, उसका पलट कर देखना. चलते चलते पांव हो जाएंगे पत्थर देखना. खुद समझ जाओगे उसकी चाहतों का रुख है क्या, खुद समझ जाओगे
उसकी चाहतों का रुख है क्या, तुम हवा के सामने मिट्टी बुड़ाकर देखना, तुम हवा के सामने मिट्टी बुड़ाकर देखना, याद जब भी आएगा, याद जब भी आएगा, उसका पलट कर देखना, चलते चलते पांव हो जाएंगे पत्थर देखना। तुम भी राशिद सीख लो दुनिया में जीने का चलन, तुम भी राशिद सीख लो दुनिया में जीने का चलन, सबसे मिलना हंस के, सबको मुस्कुरा कर देखना, सबसे मिलना हंस के, सबको मुस्कुरा कर देखना, याद जब भी आएगा, याद जब भी आएगा, उसका पलट कर देखना, चलते चलते पांव हो जाएंगे पत्थर देखना। ಹೂವ ಹಾಸಿಗೆಯ ಮೇಲೇನು ನಡೆದಿಲ್ಲ ಕಾಲುಗಳು ಗೆಳೆಯ, ಹೂವ ಹಾಸಿಗೆಯ ಮೇಲೇನು ನಡೆದಿಲ್ಲ ಕಾಲುಗಳು, ಸುಡು ಮರಳಲಿ ಹೂತ ಹೆಜ್ಜೆಗಳ ತೆಗೆ ತೆಗೆದು ನಡೆಯುತ್ತಿರುವೆ, ಸುಡು ಮರಳಲಿ ಹೂತ ಹೆಜ್ಜೆಗಳ ತೆಗೆ ತೆಗೆದು ನಡೆಯುತ್ತಿರುವೆ. ನಾನು ತೊರೆದು ಹೊರಟಿದ್ದು ಕಾಣಿಸಿತು ನಿನಗೆ, ತೊರೆದ ಕಾರಣ ಮಾತ್ರ ತಿಳಿಯಲಿಲ್ಲ. ನಾನು ತೊರೆದು ಹೊರಟಿದ್ದೇನೋ ಕಾಣಿಸಿತು ನಿನಗೆ, ತೊರೆದ ಕಾರಣ ಮಾತ್ರ ತಿಳಿಯಲಿಲ್ಲ. ಇದ್ದಕ್ಕಿದ್ದಂತೆ ನಿನ್ನ ಅಪ್ಪುಗೆಯ ಹಿಡಿತ ಸಡಿಲವಾದದ್ದು, ಇದ್ದಕ್ಕಿದ್ದಂತೆ ನಿನ್ನ ಅಪ್ಪುಗೆಯ ಹಿಡಿತ ಸಡಿಲವಾದದ್ದು, ಮಾತು ಮಾತಿನಲ್ಲಿ ಸಣ್ಣ ಚೂರಿ ಇರಿದದ್ದು ತಿಳಿಯಲೇ ಇಲ್ಲ ನಿನಗೆ, ಮಾತು ಮಾತಿನಲ್ಲಿ ಸಣ್ಣ ಚೂರಿ ಇರಿದದ್ದು ತಿಳಿಯಲೇ ಇಲ್ಲ ನಿನಗೆ. ಅಲೆಯ ಹೊಡೆತಕ್ಕೆ ಸಿಲುಕಿ ತೀರದ ಬಂಡೆ ಮೃದುವಾಗುವುದು ಗೆಳೆಯ, ಅಲೆಯ ಹೊಡೆತಕ್ಕೆ ಸಿಲುಕಿ ತೀರದ ಬಂಡೆ ಕೂಡ ಮೃದುವಾಗುವುದು. ಆದರೆ ಪ್ರೀತಿ ಅಲೆಗೂ ಕರಗಲಿಲ್ಲ ನಿನ್ನ ಹಮ್ಮಿನ ಬಂಡೆ, ಪ್ರೀತಿ ಅಲೆಗೂ ಕರಗಲಿಲ್ಲ ನಿನ್ನ ಹಮ್ಮಿನ ಬಂಡೆ. ನಿನ್ನ ಮೋಹದ ಮಕರಂದದಲ್ಲಿ ಸಿಲುಕಿದ್ದ ರಾಣಿಜೇನು ನಾನು, ನಿನ್ನ ಮೋಹದ ಮಕರಂದದಲ್ಲಿ ಸಿಲುಕಿದ್ದ ರಾಣಿಜೇನು ನಾನು. ಉರಿ ಎಬ್ಬಿಸಿದ್ದು ನೀನೆ, ನಾನೀಗ ದೂರ ಹಾರುತ್ತಿರುವೆ, ಉರಿ ಎಬ್ಬಿಸಿದ್ದು ನೀನೆ, ನಾನೀಗ ದೂರ ಹಾರುತ್ತಿರುವೆ. ನೀನೇ ನನ್ನ ಜಗವಾಗಿದ್ದೆ ಗೆಳೆಯ, ಗೆಳೆಯ ನೀನೇ ನನ್ನ ಜಗವಾಗಿದ್ದೆ. ಗೆಳೆಯನಿಲ್ಲದ ಜಗವ ಅರಿಯಬೇಕಿದೆ ಈಗ, ಗೆಳೆಯನಿಲ್ಲದ ಜಗವ ಅರಿಯಬೇಕಿದೆ ಈಗ. ನನ್ನ ಪ್ರತಿ ಮುಗುಳ್ನಗೆಯಲ್ಲೂ ನೀನಿರುವೆ, ನನ್ನ ಪ್ರತಿ ಮುಗುಳು ನಗೆಯಲ್ಲೂ ನೀನೇ ಇರುವೆ. ನಿನ್ನ ಕಣ್ಣಂಚಿನಲ್ಲಿ ನಿರೀಕ್ಷೆಯ ಒಂದು ಬಿಂದುವಿರಲಿ ಸಾಕು, ನಿನ್ನ ಕಣ್ಣಂಚಿನಲ್ಲಿ ನಿರೀಕ್ಷೆಯ ಒಂದೇ ಒಂದು ಬಿಂದುವಿರಲಿ ಸಾಕು. ಒಂದಲ್ಲ ಒಂದು ದಿನ ಮರಳಿ ಬರುವೆ, ಒಂದಲ್ಲ ಒಂದು ದಿನ ಮರಳಿ ಬರುವೆ. ಒಂದು ಶರಾಬಿ ಗಜಲ್, ಸಾಬಿರ್ ದತ್ ಅವರ ರಚನೆ, ಸಂಯೋಜನೆ ಹಾಗೂ ಮೂಲ ಗಾಯನ ಚಂದನ್ ದಾಸ್. ಚಂದನ್ ದಾಸ್ ಮತ್ತೊಬ್ಬ ಪ್ರಖ್ಯಾತ ಗಜಲ್ ಗಾಯಕರು. ಭೂಪ್ರಾಗದಲ್ಲಿ ಇದು ಸಂಯೋಜನೆಗೊಂಡಿದೆ. ಪ್ರಾರಂಭಕ್ಕೆ ಒಂದು ಶೇರ್ ಕಥಾ, ಬಹಳ ಬಹಳ ಸುಂದರವಾದಂತಹ ಕಥಾ ಇದು. ನಿಮಗೆ ಅರ್ಥ ಆಗ್ಲಿಲ್ಲ ಅಂತ ಅನ್ಸಿದ್ರೆ ನಾನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. जब कभी घुटने लगा सीने में दम, पी है शराब, जब्त की हद से बढ़े जब रंजो गम, पी
है शराब। मुझ पे इल्जाम बलानोशी सरासर है गलत। बलानोशी कुड़का, मद्य व्यसनी। मुझ पे इल्जाम बलानोशी सरासर है गलत। जिस कदर आंसू पिए हैं उससे कम पी है शराब। ನನ್ನನ್ನು ಯಾಕೆ ಕುಡ್ಕ ಅಂತೀರಿ? ಕಣ್ಣೀರು ಎಷ್ಟು ಕುಡಿದಿದ್ದೇನೋ ಅಷ್ಟು ಮದ್ಯವನ್ನೇನೋ ಕುಡಿದಿಲ್ಲ ನಾನು. मौसमों का जवाब दे दीजिए, मौसमों का जवाब दे दीजिए। आज थोड़ी शराब दे दीजिए, मौसमों का जवाब दे दीजिए। किस लिए है नकाब में चेहरा, किस लिए है नकाब में चेहरा, किस लिए है नकाब में चेहरा। पढ़ने वाली किताब दे दीजिए, पढ़ने वाली किताब दे दीजिए। आज थोड़ी शराब दे दीजिए, मौसमों का जवाब दे दीजिए। जुल्फ की शाम सुबह चेहरे की, जुल्फ की शाम सुबह चेहरे की, जुल्फ की शाम सुबह चेहरे की। यही मौसम जनाब दे दीजिए, यही मौसम जनाब दे दीजिए। आज थोड़ी शराब दे दीजिए, मौसमों का जवाब दे दीजिए। ಮಕ್ತ ಅರ್ಸೆ ಮಕ್ತ ಅಂದ್ರೆ ಗಜಲ್ನ ಕೊನೆಯ ಶೇರ್. ಒಂದು ರೀತಿಯಲ್ಲಿ ಅದು ಇಡೀ ಗಜಲ್ನ ಅರ್ಥವನ್ನ ತಿಳಿಸೋ ರೀತಿಯಲ್ಲಿ ಇರುತ್ತೆ. ಏಕ ದಿನ್ ಔರ್ ಜಿಂದಗಿ ಜೀಲೆ, ಏಕ ದಿನ್ ಔರ್ ಜಿಂದಗಿ ಜೀಲೆ, ಏಕ ದಿನ್ ಔರ್ जिंदगी जी ले। रात भर को शबाब दे दीजिए, शबाब यौवन, रात भर को शबाब दे दीजिए। आज थोड़ी शराब दे दीजिए, मौसमों का जवाब दे दीजिए। ಮಧುಬಟ್ಟಲನ್ನು ಹಿಡಿದಿರುವನಲ್ಲ, ಮಧುಬಟ್ಟಲನ್ನು ಹಿಡಿದಿರುವನಲ್ಲ, ಕೆಳಗಿಳಿಸು ಮಧುಬಟ್ಟಲನು ಬೆಚ್ಚಗಿರಿಸು ಬಾನನ್ನ, ಕೆಳಗಿಳಿಸು ಮಧುಬಟ್ಟಲನು ಬೆಚ್ಚಗಿರಿಸು ಬಾನನ್ನ. ಈ ವೈಶಾಖದ ಸಂಜೆಯಲು ಕಂಪಿಸುತ್ತಿದೆ ಮುಗಿದ ದೇಹ,
ವೈಶಾಖದ ಸಂಜೆಯಲು ಕಂಪಿಸುತ್ತಿದೆ ಮುಗುದೆ ದೇಹ, ಕೆಳಗಿಳಿಸು ಮಧುಬಟ್ಟಲನು ಬೆಚ್ಚಗಿರಿಸು ಬಾನನ್ನ. ನಿನ್ನ ಮನದ ಮಾತನು ಕಿವಿಯಲು ಸಿರದ ಜಂಬವೇತಕ್ಕೆ ಗಂಡೆ, ನಿನ್ನ ಮನದ ಮಾತನು ಕಿವಿಯಲು ಸಿರದ ಜಂಬವೇತಕ್ಕೆ ಗಂಡೆ. ನನ್ನ ಅವಕುಂಠನವ ಸರಿಸಿ ಬೆಚ್ಚನೆಯ ಪಿಸು ಮಾತ, ಕಿವಿಯಲೊಮ್ಮೆ ಉಸಿರು ಬಾ. ನನ್ನ ಅವಕುಂಠನವ ಸರಿಸಿ ಬೆಚ್ಚನೆಯ ಪಿಸು ಮಾತ, ಕಿವಿಯಲೊಮ್ಮೆ ಉಸಿರು ಬಾ. ನಿನ್ನ ಸೊಬಗಿನ ಸೆಳೆತಕ್ಕೆ ಸಿಕ್ಕು ಸೋತಿದೆ ಮನವು, ನೀನಾವ ಮದನನೋ ಮೋಹನಾಂಗನು. ನಿನ್ನ ಸೊಬಗಿನ ಸೆಳೆತಕ್ಕೆ ಸಿಕ್ಕು ಸೋತಿದೆ ಮನವು, ನೀನಾವ ಮದನನೋ ಮೋಹನಾಂಗನು. ಕಣ್ಣ ನೋಟದ ಮಿಂಚು ಸೋಲಿಸಲಿ ನನ್ನನ್ನು, ತೋಳುಗಳ ಸೆರೆಯಲ್ಲಿ ಒಲಿಸು ಬಾ ನನ್ನ. ಹಗಲ ಉಷೆ ಹುಣ್ಣಿಮೆಯ ನಶೆಯ ಇಳಿಸುವ ಮುನ್ನ, ಹಗಲ ಉಷೆ ಹುಣ್ಣಿಮೆಯ ನಶೆಯ ಇಳಿಸುವ ಮುನ್ನ, ಪ್ರಣಯ ದಾಹವನಿ ತಣಿಸು ಬಾ ಚೆನ್ನ. ಮಧುಬಟ್ಟಲನು ಹಿಡಿದಿರುವನಲ್ಲ, ಕೆಳಗಿಳಿಸು ಮಧುಬಟ್ಟಲನು ಬೆಚ್ಚಗಿರಿಸು ಬಾ ನನ್ನ. ಗಜಲ್ ಅಂದ್ರೆ ಸಾಧಾರಣವಾಗಿ ಶರಾಬ್ ಹಾಗೂ ಶಬಾಬ್, ಮಾನಿನಿ ಮತ್ತು ಮದಿರೆ ಇವುಗಳ ಸುತ್ತನೆ ಗಿರಿಕೆ ಹೊಡೆಯುವಂಥದ್ದು ಅನ್ನೋದೊಂದು ಸಾಧಾರಣವಾದ ಕಲ್ಪನೆ. ಸ್ವಲ್ಪ ಮಟ್ಟಿಗೆ ಇದು ನಿಜಾನೂ ಹೌದು. ಈ ವಿಚಾರಗಳಿಗೆ ಅಲ್ಲಿ ಹೆಚ್ಚಿನ ಒತ್ತು ಇದೆ. ಅಂದ್ರೆ ಗಜಲ್ ಪ್ರಕಾರ ಜನಪ್ರಿಯವಾದ ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ಅದನ್ನ ತಲುಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಹೀಗೆ ಶಬಾಬ್ ಮತ್ತೆ ಶರಾಬ್ಗಳನ್ನ ಕೇಂದ್ರ ಬಿಂದುವಾಗಿ ಇಟ್ಟುಕೊಂಡು ಅಸಂಖ್ಯಾತವಾದ ಗಜಲ್ಗಳನ್ನ ರಚನೆ ಮಾಡಿದ್ರು. ಆದರೆ ಅದಷ್ಟೇ ಅಲ್ಲ, ಸ್ವಲ್ಪ ಮಟ್ಟಿಗೆ ಈ ಮಾತಲ್ಲಿ ತಥ್ಯಾಂಶವಿದ್ರೂ ಕೂಡ ಅದ್ಭುತವಾದ ರೀತಿಯಲ್ಲಿ ಬದುಕಿನ ಬೇರೆ ಬೇರೆ ಮುಖಗಳನ್ನು ಅನಾವರಣಗೊಳಿಸುವಂಥ, ಜೀವನ ದರ್ಶನ ಮಾಡಿಸುವಂಥ ಗಜಲ್ಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿವೆ. ಅಂತಹ ಒಂದು ಗಂಭೀರವಾದ ಗಜಲ್ ಈಗ ನಿಮ್ಮ ಮುಂದೆ. ರಾಹಿ ಮಾಸೂಮ್ ರಾಜಾ ಕವಿ ಅವರು ರಚಿಸಿರುವಂಥ ಗಜಲ್ ಅಜ್ನಬಿ ಶಹರ್ ಕೆ ಅಜ್ನಬಿ ರಾಸ್ತೆ ಮೇರಿ ತನ್ಹಾಯಿ ಪರ್ ಮುಸ್ಕುರಾತೇ ರಹೆ. ಶಿವರಂಜನಿ ರಾಗದಲ್ಲಿ ಇದು ಸಂಯೋಜನೆಗೊಂಡಿದೆ. ಸಂಯೋಜನೆ ಹಾಗೂ ಮೂಲ ಗಾಯನ ಹುಸೇನ್ ಬ್ರದರ್ಸ್, ಅಹಮದ್ ಹುಸೇನ್, ಮೊಹಮ್ಮದ್ ಹುಸೇನ್ ಅಂತ ಇಬ್ಬರು ಸೋದರರು. तुम तो एक हूर हो, हूर अप्सर है. तुम तो एक हूर हो, मस्ताना कमल लगती हो, सांस लेता हुआ एक ताजमहल लगती. ಅಪ್ಸರೆಯನ್ನು ವರ್ಣಿಸೋದು ನೋಡಿ, ಎಷ್ಟು ಸುಂದರವಾಗಿದ್ದೀಯಾ ನೀನು ಅಂದ್ರೆ ಉಸಿರಾಡ್ತಿರೋ ತಾಜ್ ಮಹಲ್ ಹಾಕಿ ಕಾಣಿಸ್ತಾ ಇದ್ದೀಯಾ ನೀನು. ಆಂಖೋ ಆಂಖೋ ಮೇ ಮೊಹಬ್ಬತ್ ಕೆ ಫಸಾನೆ कहना मेरे का शेर हो, गालिब की गजल लगती हो. अजनबी शहर के अजनबी रास्ते, अजनबी शहर के अजनबी रास्ते, मेरी तन्हाई पर मुस्कुराते रहे. मैं बहुत दूर तक यूं ही चलता रहा, तुम बहुत देर तक याद आती रहे. अजनबी शहर के अजनबी रास्ते. कल कुछ ऐसा हुआ मैं बहुत थक गया, इसलिए सुन के भी अनसुनी कर गया. कल कुछ ऐसा हुआ मैं बहुत थक गया,
इसलिए सुन के भी अनसुनी कर गया, कितनी यादों के भटके हुए कारवां, कितनी यादों के भटके हुए कारवां, दिल के जख्मों के दर खटखटाते रहे, अजनबी शहर के अजनबी रास्ते। जहर मिलता रहा, जहर पीते रहे, रोज मरते रहे, रोज जीते रहे। जहर मिलता रहा, जहर पीते रहे, रोज मरते रहे, रोज जीते रहे। गोया हम भी किसी साज के तार हैं, गोया हम भी किसी साज के तार हैं। चोट लगती रहे, गुनगुनाते रहे, अजनबी शहर के अजनबी रास्ते। मक्तार से सख्त हालात के तेज तूफान पर गिर गया था हमारा जुनूने वफा। सख्त हालात के तेज तूफान पर गिर गया था हमारा जुनूने वफा। हम चरागे तमन्ना जलाते रहे, हम चरागे तमन्ना जलाते रहे, तुम चरागे तमन्ना बुझाते रहे। अजनबी शहर के अजनबी रास्ते मेरी तन्हाई पर मुस्कुराते रहे। मैं बहुत दूर तक यूं ही चलता रहा, तुम बहुत देर तक याद आती रहे। अजनबी शहर के अजनबी रास्ते। ದೂರ ಬಹುದೂರ ಹೊರಟನಲ್ಲ, ದೂರ ಬಹುದೂರ ಹೊರಟನಲ್ಲ, ಸಖಿ ಬಹಳ ದೂರದವರೆಗೂ ನಿನ್ನ ನೆನಪಾಯಿತು ಎಂದೆಯ, ಸಖಿ ಬಹಳ ದೂರದವರೆಗೂ ನಿನ್ನ ನೆನಪಾಯಿತು ಎಂದೆಯ. ಯಾವುದೋ ಮಾತಿನದೊಂದು ಮುಳ್ಳು ಮೊನೆ, ಯಾವುದೋ ಮಾತಿನದೊಂದು ಮುಳ್ಳು ಮೊನೆ ಸಂದರ್ಭವೊಂದರ ಸಿಕ್ಕು ಘಾಸಿಗೊಳಿಸಿ ನಿನ್ನ ದೂರ ಬಹುದೂರ ಹೊರಟನಲ್ಲ. ಉಸಿರುಸಿರಲಿ ಹಸಿರ ಗಾಳಿ ಇರುವ, ಪ್ರತಿ ಬಡಿತದಲ್ಲಿ ಹೃದಯ ಹಾಡುತ್ತಿರುವ ಒಲವ ತೊರೆದು ಏಕೆ ಹೋದೆ ಗೆಳೆಯ? ಉಸಿರುಸಿರಲಿ ಹಸಿರ ಗಾಳಿ ಇರುವ, ಪ್ರತಿ ಬಡಿತದಲ್ಲಿ ಹೃದಯ ಹಾಡುತ್ತಿರುವ ಒಲವ ತೊರೆದು ಏಕೆ ಹೋದೆ ಗೆಳೆಯ? ಅಪರಿಚಿತ ಹಾದಿಗಳಲ್ಲಿ ಒಬ್ಬಂಟಿ ಅಲೆಯುತ್ತಿರುವೆ ನೀನು, ಅಪರಿಚಿತ ಹಾದಿಗಳಲ್ಲಿ ಒಬ್ಬಂಟಿ ಅಲೆಯುತ್ತಿರುವೆ ನೀನು, ಪರಿಚಿತ ಚಹರೆಗಳೊಳಗೂ ಒಬ್ಬಂಟಿಯಾಗಿರುವೆ ನಾನು, ಪರಿಚಿತ ಚಹರೆಗಳೊಳಗೂ ಒಬ್ಬಂಟಿಯಾಗಿರುವೆ ನಾನು. ಅದೇ ಹಸಿರ ಬಯಲು, ಅದೇ ಪಾರಿಜಾತದ ಗಿಡ, ಅದೇ ಹಸಿರ ಬಯಲು, ಅದೇ ಪಾರಿಜಾತದ ಗಿಡ, ಹೆಜ್ಜೆ ಸದ್ದಿನಲೆ ನಿನ್ನ ಗುರ್ತಿಸುವ ಅವಳೇ ನಿನ್ನನಲ್ಲೇ. ಬಹುದೂರದವರೆಗೂ ನನ್ನ ನೆನಪಾಯಿತು ಎಂದೆಯ. ಹಾದಿ ಮುಗಿಯುವ ಮುನ್ನ ಮರಳಿ ಬಾ ಪರಿಚಯದ ಈ ಪರಿಧಿಗೆ, ಹಾದಿ ಮುಗಿಯುವ ಮುನ್ನ ಮರಳಿ ಬಾ ಪರಿಚಯದ ಈ ಜೀವಂತ ಪರಿಧಿಗೆ. ಹಚ್ಚೋಣ ಒಟ್ಟಾಗಿ ಹಣತೆಯನು ಈ ಬಾಳ ಹಾದಿಯಲಿ, ಹಚ್ಚೋಣ ಒಟ್ಟಾಗಿ ಹಣತೆಯನು ಈ ಬಾಳ ಹಾದಿಯಲಿ. ನೋಡಿ ಅಲ್ಲಿ ಓ ಚರಾಗೆ ತಮ್ಮನ್ನ ಬುझाते ರಹೆ, ಎಲ್ಲ ಆಸೆಗಳ ದೀಪವನ್ನ ಅವಳು ಆರಿಸ್ತಾ ಹೋದ್ಲು. ಇಲ್ಲಿ ಹಚ್ಚೋಣ ಬಾಳ ಹಣತೆಯನ ಅನ್ನುವ ಆಹ್ವಾನ. ಇನ್ನೊಂದು ವಾದಿ ಸಂವಾದಿ, ಆಗಲೇ ಯಾದ ಹೇ ನೆನಪಾಗುತ್ತಿದೆ, ಅದೇ ತರಹದ ಇನ್ನೊಂದು ವಾದಿ ಸಂವಾದಿ. ಇದರ ಕೇಂದ್ರ ಬಿಂದು ಕಣ್ಣು ಹಾಗೂ ಕಣ್ಣಿನ ನೋಟ.
ಕಣ್ಣಿನ ನೋಟ, ಅದರಲ್ಲೂ ಹೆಣ್ಣಿನ ಕಣ್ಣಿನ ನೋಟ ನಮ್ಮ ಕವಿಗಳಿಗೆ ಅತ್ಯಂತ ಪ್ರಿಯವಾದದ್ದು. ಯಾವತ್ತಿಗೂ ಅದು ಸ್ಫೂರ್ತಿಯ ಭತ್ತದ ಸೆಲೆ ಕವಿಗಳಿಗೆ. ಅದು ಮಾದಕ ನೋಟವೇ ಆಗಿರಲಿ, ಇರಿಯುವ ತೀಕ್ಷ್ಣ ನೋಟವೇ ಆಗಿರಲಿ, ಕರುಣೆಯ ದೃಷ್ಟಿಯಾಗಿರಲಿ, ಕೊನೆಗೆ ಅಧ್ಯಾತ್ಮದ ಒಂದು ಸ್ಪರ್ಶವು ಅದರ ಜೊತೆಗೆ ಸೇರಿಕೊಂಡಿರಲಿ, ಕವಿಗಳು ಪರಿಪರಿಯಾಗಿ ಅದನ್ನು ವರ್ಣಿಸ್ತಾ ಹೋಗ್ತಾರೆ. ಈ ನಮ್ಮ ವಾದಿ ಸಂವಾದಿಯಲ್ಲಿ ಇಂತಹ ಒಂದಷ್ಟು ಕವಿಗಳ ಒಳನೋಟಗಳನ್ನು ಕಣ್ಣು ಹಾಗೂ ಕಣ್ಣಿನ ನೋಟದ ಕುರಿತಾಗಿ ನೋಡೋಣ. ಮೊದಲಿಗೆ ಕಣ್ಣು. ನಿನ್ನ ಕಣ್ಣು ಗೋಕುಲದ ಗೊಲ್ಲನಿಗೆ ಮುಡಿಪಿಟ್ಟು ನಲಿದ ನವಿಲುಗರಿಯ ಎಸಳು ನಿನ್ನ ಕಣ್ಣು. ವಾಹ್! ಗೋಕುಲದ ಗೊಲ್ಲನಿಗೆ ಮುಡಿಪಿಟ್ಟು ನಲಿದ ನವಿಲುಗರಿಯ ಎಸಳು ನಿನ್ನ ಕಣ್ಣು. ಶತಮಾನಗಳ ಧ್ಯಾನ ಫಲಿಸಿ ಬೆಳಕಾದಂತೆ, ಶತಮಾನಗಳ ಧ್ಯಾನ ಫಲಿಸಿ ಬೆಳಕಾದಂತೆ ದಿವ್ಯ ನೀಲಾಂಜನವು ನಿನ್ನ ಕಣ್ಣು. ವಾಹ್! ಇದು ಅಧ್ಯಾತ್ಮದ ಸ್ಪರ್ಶ ಅನ್ನಲ್ಲ, ಅದು ಗಜಲ್ಕಾರರು ಹೇಗೆ ಹೇಳ್ತಾರೆ ನೋಡೋಣ. ಕಣ್ಣಿನ ನೋಟವನ್ನು ಕುರಿತು ಹೇಗೆ ಹೇಳ್ತಾರೆ. ಹೆಣ್ಣಿನ ಕಣ್ಣಿನ ದೃಷ್ಟಿ ನೋಟ. ನಜರ್ ಊಂಚಿ ಕರ್ದಿ ದುವಾ ಬನ್ ಗೈ, ನಜರ್ ಊಂಚಿ ಕರ್ದಿ ದುವಾ ಬನ್ ಗೈ, ಪ್ರಾರ್ಥನೆ ಆಯಿತು. ನಜರ್ ನೀಚಿ ಕರ್ದಿ ಹಯಾ ಬನ್ ಗೈ, ಅದು ಪ್ರಾರ್ಥನೆ ಆದರೆ ಇದು ನಾಚಿಕೆ. ನಜರ್ ಊಂಚಿ ಕರ್ದಿ ದುವಾ ಬನ್ ಗೈ, ನಜರ್ ನೀಚಿ ಕರ್ದಿ ಹಯಾ ಬನ್ ಗೈ, ನಜರ್ ತಿರ್ಚಿ ಕರ್ದಿ ವಾರ ನೋಟ, ನಜರ್ ತಿರ್ಚಿ ಕರ್ದಿ ಅದಾ ಬನ್ ಗೈ, ಬೆಡಗು. ನಜರ್ ತಿರ್ಚಿ ಕರ್ದಿ ಅದಾ ಬನ್ ಗೈ, ನಜರ್ ಫೇರಲಿ ತೋ ಕಣ್ಣು ಒಂದು ಸಲ ಹೀಗೆ ಹಾರಿಸಿದ್ರೆ ಕಜಾ ಬನ್ ಗೈ, ಸರ್ವನಾಶ. ನಜರ್ ಫೇರ್ಲಿ ತೋ ಕಜಾ ಬನ್ ಗೈ. ನನ್ನ ಕಣ್ಣಿನ ಕುರಿತ ಸಾಲುಗಳು ಮುಂದುವರಿಸ್ತೀನಿ. ಮಲ್ಲಿಗೆಯ ಅರಮನೆಯ ಒಳಗೆ ಆಡುವ ಕಾಮ ನಿನ್ನ ಕಣ್ಣು. ಮಲ್ಲಿಗೆಯ ಅರಮನೆಯ ಒಳಗಾಡುವ ಕಾಮ ನಿನ್ನ ಕಣ್ಣು. ಬಿಳಿಹಾಸ ತೊಟ್ಟಿಲಲ್ಲಿ ಮಲಗಿರುವ ಶ್ಯಾಮ ನಿನ್ನ ಕಣ್ಣು. ಬಿಳಿಹಾಸ ತೊಟ್ಟಿಲಲ್ಲಿ ಮಲಗಿರುವ ಶ್ಯಾಮ ನಿನ್ನ ಕಣ್ಣು. प्यार भरे दो शर्मीले नैन, प्यार भरे दो शर्मीले नैन, जिनसे मिला मेरे दिल को चैन. प्यार भरे दो शर्मीले नैन, जिनसे मिला मेरे दिल को चैन. कोई जाने ना क्यों मुझसे शर्माए, कैसे मुझे तड़पाए. कोई जाने ना क्यों मुझसे शर्माए, कैसे मुझे तड़पाए. प्यार भरे दो शर्मीले नैन. ಇನ್ನೊಂದು ಬಹಳ ಸುಂದರವಾದ ಶೇರ್. बस यही सोचकर तुमसे नजर मिला ली है, बस यही सोचकर तुमसे नजर मिला ली है. ಇದನ್ನೇ ಯೋಚನೆ ಮಾಡಿಕೊಂಡು ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ದೀನಿ. ಏನಪ್ಪ ಅದು ಅಂತಂದ್ರೆ, ನಯೇ ಜಖ್ಮೋಂ ಕೆ ಲಿಯೆ ದಿಲ್ ಮೇ ಜಗ ಖಾಲಿ ಹೇ. ಹೊಸ ಗಾಯಗಳಿಗೆ ಹೃದಯದಲ್ಲಿ ಜಾಗ ಮಾಡ್ಕೊಂಡಿದ್ದೇನೆ, ಆ ಕಾರಣಕ್ಕೆ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ದೇನೆ. ನಂದಿ ಬಟ್ಟಲ ಹೂವೊಳಗೆ ಇಣುಕಿರುವ ಮರಿದುಂಬಿ ನಿನ್ನ ಕಣ್ಣು. ನಂದಿ ಬಟ್ಟಲ ಹೂವೊಳಗೆ ಇಣುಕಿರುವ ಮರಿದುಂಬಿ ನಿನ್ನ ಕಣ್ಣು. ತಿಳಿ ನೀರ ಕೊಳದಲ್ಲಿ ಚಂಚಲಿತ ಕರಿಮೀನು ನಿನ್ನ ಕಣ್ಣು. ತಿಳಿ ನೀರ ಕೊಳದಲ್ಲಿ ಚಂಚಲಿತ ಕರಿಮೀನು ನಿನ್ನ ಕಣ್ಣು. ಹೆಣ್ಣಿನ ತೀಕ್ಷ್ಣ ಇರಿಯುವ ನೋಟ, ಅದ್ರ ಬಗ್ಗೆ ಬಹಳ ಸ್ವಾರಸ್ಯಕರವಾದ. ನಿಗಾಹೋಂ ಸೆ ಕತ್ಲ ಕರ್ದೆ, ನಿಗಾಹೋಂ ಸೆ ಕತ್ಲ ಕರ್ದೆ, ನಾ ಹೋ ತಕ್ಲೀಫ್ ದೋನೋಂ ಕೋ. ಕಣ್ಣ ನೋಟದಲ್ಲೇ ಕೊಂದು ಬಿಡುವ ಆ ತರಹದ ಬೇಕಾದಷ್ಟು ಹಾಡುಗಳು ಬಂದ್ಬಿಟ್ಟಿವೆ. ನಿಗಾಹೋಂ ಸೆ ಕತ್ಲ ಕರ್ದೆ, ನಾ ಹೋ ತಕ್ಲೀಫ್ ದೋನೋಂ ಕೋ. ಆ ತಕ್ಲೀಫ್ ಯಾವುದಪ್ಪ ಅಂತಂದ್ರೆ, ತುझे ಖಂಜರ್ ಉಠಾನೆ ಕಿ, ಕತ್ತಿಯನ್ನ ಎತ್ತೋ ತೊಂದರೆ ನಿನಗಿಲ್ಲ. ತುझे ಖಂಜರ್ ಉಠಾನೆ ಕಿ, ಮುझे ಗರ್ದನ್ ಝುಕಾನಿ. ನೀನು ಕತ್ತಿಯನ್ನು ಎತ್ತಬೇಕಾಗಿಲ್ಲ, ನಾನು ಕುತ್ತಿಗೆಯನ್ನ ತಗ್ಗಿಸಬೇಕಾಗಿಲ್ಲ. ಕಣ್ಣು ನೋಟದಲ್ಲಿ ಕೊಂದು ಬಿಡು ನನ್ನನ್ನು. ಇನ್ನೊಂದು ಹೆಣ್ಣಿನ ಮಾದಕ ನೋಟಕ್ಕೆ ಕವಿ ಹೇಳ್ತಾನೆ, ಕಭಿ ಉನ್ ಮಧುಭರಿ ಆಂಖೋಂ ಸೆ ಪಿಯಾ ಥಾ ಏಕ್ ಜಾಮ್, ಕಭಿ ಉನ್ ಮಧುಭರಿ ಆಂಖೋಂ ಸೆ ಪಿಯಾ ಥಾ ಏಕ್ ಜಾಮ್, ಆಜ್ ತಕ್ ಹೋಶ್ ನಹಿ ಹೋಶ್ ನಹಿ ಹೋಶ್ ನಹಿ. ಬೆಳ್ಳಿ ಬಟ್ಟಲಿನಲ್ಲಿ ಕಪ್ಪು ಸಾಲಿಗ್ರಾಮ ನಿನ್ನ ಕಣ್ಣು. ಬೆಳ್ಳಿ ಬಟ್ಟಲಿನಲ್ಲಿ ಕಪ್ಪು ಸಾಲಿಗ್ರಾಮ ನಿನ್ನ ಕಣ್ಣು. ಬೆಳದಿಂಗಳಿರುಳಿನಲ್ಲಿ ಯಮುನೆಯ ಕಪ್ಪು ಮಡು ನಿನ್ನ ಕಣ್ಣು. ಬೆಳದಿಂಗಳಿರುಳಿನಲ್ಲಿ ಯಮುನೆಯ ಕಪ್ಪು ಮಡು ನಿನ್ನ ಕಣ್ಣು.
तेरी आंखों को जब देखा कमल कहने को जी चाहा, तेरी आंखों को जब देखा कमल कहने को जी चाहा। मैं शायर तो नहीं, मैं शायर तो नहीं, लेकिन गजल कहने को जी चाह। ನಿನ್ನ ಕಣ್ಣು ಅಷ್ಟರ ಮಟ್ಟಿಗೆ ನನಗೆ ಸ್ಫೂರ್ತಿಯನ್ನ ಕೊಟ್ಟು ಬಿಡ್ತು. ಬಿಳಿಯ ಹಾಳೆಯು ತಳೆದ ಮಧುರ ಭಾವಗೀತೆ ನಿನ್ನ ಕಣ್ಣು, ಬಿಳಿಯ ಹಾಳೆಯು ತಳೆದ ಮಧುರ ಗಜಲ್ ನಿನ್ನ ಕಣ್ಣು, ಬಿಳಿಯ ಹಾಳೆಯು ತಳೆದ ಮಧುರ ಕಾವ್ಯ ನಿನ್ನ ಕಣ್ಣು, ಚೆಲುವಾದ ಚಿತ್ರವನ್ನು ಹಿಡಿದಿಟ್ಟ ಚೌಕಟ್ಟು ನಿನ್ನ ಕಣ್ಣು, ಚೆಲುವಾದ ಚಿತ್ರವನ್ನು ಹಿಡಿದಿಟ್ಟ ಚೌಕಟ್ಟು ನಿನ್ನ ಕಣ್ಣು. ಇನ್ನೊಂದು ಶರಾಬಿ ಗಜಲ್, ಇದು ಕೂಡ ಬಹಳ ಜನಪ್ರಿಯವಾದಂತಹ ಒಂದು ಗಜಲ್. ಕಾಲ್ಗಟ್ಟೆ ಆಗ್ಬೋದಾ? ಪದಾರ್ಥ ಭೀತಿ ಸಾಧ್ಯ ಅಂದರೆ ಮಾಡಿ ನೋಡೋಣ. ಒಂದು शेर, हर खुशी रंजो गम को ठुकरा कर इस कदर बेहिसाब हो जाए, हर खुशी रंजो गम को ठुकरा कर इस कदर बेहिसाब हो जाए। तुम पिलाओ जो अपने हाथों से, तुम पिलाओ जो अपने हाथों से, सादा पानी शराब हो जाए. ಗಾಲಿಬ್ರ ಇನ್ನೊಂದು ಬಹಳ ಸುಪ್ರಸಿದ್ಧವಾದ ಶೇರ್. ಜಾಹಿದ್ ಶರಾಬ್ पीने दे मस्जिद में बैठकर, ಕೇಳಿರ್ತೀರಿ. जाहिद शराब पीने दे मस्जिद में बैठकर, या वो जगह बता दे जहां पर खुदा ना हो. ಆ ಜಾಗ ತೋರಿಸ್ಬಿಡು, ನಾನು ಅಲ್ಲಿ ಹೋಗ್ತೀನಿ, ಇಲ್ಲಿದ್ರು ನಾನು ಎಲ್ಲಿ ಕುಡಿತೀನೋ ಅಲ್ಲಿ ಕುಡಿತೇನೆ. ಗಜಲ್ ಶೇಖ್ ಆದಮ್ ಅಬುವಾಲ, ಮೂಲ ಗಾಯನ ಹಾಗೂ ಸಂಗೀತ ಪಂಕಜ್ ಉಧಾಸ್, ಭೈರವಿ ರಾಗದಲ್ಲಿ ಇದು ಸಂಯೋಜನೆಗೊಂಡಿದೆ. खुदा का शुक्र है, खुदा का शुक्र है, वरना गुजरती कैसे शाम. खुदा का शुक्र है, वरना गुजरती कैसे शाम. शराब जिसने बनाई उसे हमारा सलाम, उसे हमारा सलाम. खुदा का शुक्र है. ये जीते जी ही कराती है सैर जन्नत की, ये जीते जी ही कराती है सैर जन्नत की, ये जीते जी ही कराती है सैर जन्नत की. इसीलिए ही तो शायद हुई शराब हराम, इसीलिए ही तो शायद हुई शराब हराम. मक्तार से शराब इतनी शरीफाना चीज है आदम. ಬಹಳ ಯೋಗ್ಯವಾದ ಸಂಗತಿನಪ್ಪ ಇದು, ಸುಮ್ಮನೆ ದೂಷಿಸಬೇಡಿ ಶರಾಬನ. ಶರಾಬ್ ಇತನಿ ಶರೀಫಾನಾ ಚೀಜ್ ಹೈ ಆದಮ್, ಶರಾಬ್ ಇತನಿ ಶರೀಫಾನಾ ಚೀಜ್ ಹೈ ಆದಮ್. के पी के आदमी, के पी के आदमी सच बोलता है सुबह हो शाम. के पी के आदमी
सच बोलता है सुबह हो शाम। शराब जिसने बनाई उसे हमारा सलाम, उसे हमारा सलाम। खुदा का शुक्र है। ಸಖ ನೀನು ವಂದಿಸುತ್ತೀಯೇ ಖುದಾನನ್ನು ಮಧು ತುಂಬಿದ ಸಂಜೆಗಳಿಗೆ. ಸಖ ನೀನು ವಂದಿಸುತ್ತೀಯೇ ಖುದಾನನ್ನು ಮಧು ತುಂಬಿದ ಸಂಜೆಗಳಿಗೆ. ನಾನು ಅಭಿವಂದಿಸುತ್ತೇನೆ ನಿನ್ನನ್ನು ಮಧು ತುಂಬುವ ಈರುಳುಗಳಿಗೆ, ಮಧುರತಮ ಗಳಿಗೆಗಳಿಗೆ. ನಾನು ಅಭಿವಂದಿಸುತ್ತೇನೆ ನಿನ್ನನ್ನು ಮಧು ತುಂಬುವ ಈರುಳುಗಳಿಗೆ, ಮಧುರತಮ ಗಳಿಗೆಗಳಿಗೆ. ನೀನಿಲ್ಲದೆ ನನಗೆ ಸಗ್ಗವು ಸೊಗಸದು ಗೆಳೆಯ, ನೀನಿಲ್ಲದೆ ನನಗೆ ಸಗ್ಗವೂ ಸೊಗಸದು ಗೆಳೆಯ. ನೀನಿದ್ದರೆ ಈ ಧರೆಯೇ ಸಗ್ಗ ಎನ್ನಲಿ. ಸಖ ನೀ ನುಡಿದೆ ಮಧುವಿನ ನಶೆಯಲ್ಲಿ ನಿಜದ ಹೊರತು ಹುಸಿ ಇಲ್ಲ. ಮಧುವಿನ ನಶೆಯಲ್ಲಿ ನಿಜದ ಹೊರತು ಹುಸಿ ಇಲ್ಲ, ನುಡಿಯುವುದೆಲ್ಲ ನಿಜ ಇರಲಿ. ಮಧು ಹೀರಿದ ಸಂಜೆಗಳಲ್ಲಿ ನೀ ನಿಜವನ್ನೇ ನುಡಿ ಗೆಳೆಯ, ಮಧು ಹೀರಿದ ಸಂಜೆಗಳಲ್ಲಿ ನೀ ನಿಜವನ್ನೇ ನುಡಿ ಗೆಳೆಯ. ಆದರೆ ಈ ಮಧುವಂತಿಯ ಎದುರು ಮಾತ್ರ ಸುಂದರ ಸುಳ್ಳುಗಳೇ ಇರಲಿ. ಸಖ ನೀನು ವಂದಿಸುತ್ತೀಯೇ ಖುದಾನನ್ನು ಮಧು ತುಂಬಿದ ಸಂಜೆಗಳಿಗೆ. ನಾನು ಅಭಿವಂದಿಸುತ್ತೇನೆ ನಿನ್ನನ್ನು ಮಧುರತಮ ಗಳಿಗೆಗಳಿಗೆ. ಕೊನೆಯ ಇದು ವಾದಿ ವಾದಿ ಸಮಾಧಿ ಅಲ್ಲ, ಭಕ್ತಿ ಫಲ ವಾದಿ ಸಮಾಧಿ. ಒಂದು ಇನ್ನೊಂದು ವಾದಿ ಸಂವಾದಿ ಕೊನೆಯದು. ಎರಡು ವಾದಿ ಸಂವಾದಿಗಳನ್ನು ಕೇಳಿದ್ರಿ. ಅದಕ್ಕೂ ಈ ವಾದಿ ಸಂವಾದಿಗೂ ಸ್ವಲ್ಪ ವ್ಯತ್ಯಾಸ. ಹಿಂದಿನ ವಾದಿ ಸಂವಾದಿಗಳಲ್ಲಿ ಚಿತ್ರಗಳು ಬೇರೆ ಬೇರೆಯಾಗಿದ್ರೂ ಕೂಡ ಗಜಲ್ ಹಾಗೂ ಕವಿತೆಯ ಭಾವ ಒಂದೇ ಆಗಿತ್ತು. ಇಲ್ಲಿ ಎರಡು ವಿಭಿನ್ನ ನೆಲೆಗಳಲ್ಲಿ ಕವಿ ಮನಸ್ಸು ಹೇಗೆ ಸೃಜನಶೀಲವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋಣ. ಈ ಶೇರ್ಗಳ ಕೇಂದ್ರ ಬಿಂದು ನಾನಾಗಲೇ ಹೇಳಿದ ಹಾಗೆ ಕಾಫಿಯಾ ಮತ್ತು ರಕೀಬ್ ಫೋಕಲ್ ಪಾಯಿಂಟ್ ಯಾವುದಪ್ಪ ಅಂದರೆ ವಕ್ತ್ ತೋ ಲಗತಾ ಹೈ, ಅದು ಮೇನ್. ವಕ್ತ್ ತೋ ಲಗತಾ ಹೈ. ಅದೇ ರಂಜನಿಯ ಕವಿತೆಯ ಕೇಂದ್ರ ಬಿಂದು ಒಂದೇ ಒಂದು ಗಳಿಗೆ ಸಾಕು. ಇಲ್ಲಿ ಸಮಯ ಬೇಕು, ಇಲ್ಲಿ ಒಂದೇ ಒಂದು ಗಳಿಗೆ ಸಾಕು. ಯಾವುದಕ್ಕೆ ವಕ್ತ್ ತೋ ಲಗತಾ ಹೈ, ಯಾವ ಸಂಗತಿಗಳಿಗೆ ಒಂದೇ ಒಂದು ಗಳಿಗೆ ಸಾಕು ನೋಡೋಣ. प्यार का पहला खत लिखने में वक्त तो लगता है, प्यार का पहला खत लिखने में वक्त तो लगता है। नए परिंदों को, परिंदा हक्की, नए परिंदों को उड़ने में वक्त तो लगता है। ಒಂದೇ ಒಂದು ಗಳಿಗೆ ಸಾಕು, ಒಂದೇ ಒಂದು ಗಳಿಗೆ ಸಾಕು ಕಣ್ಣು ಕಣ್ಣು ಕೂಡಿದಾಗ ಪ್ರೇಮ ಮೂಡಲು. ಒಂದೇ ಒಂದು ಗಳಿಗೆ ಸಾಕು ಕಣ್ಣು ಕಣ್ಣು ಕೂಡಿದಾಗ ಪ್ರೇಮ ಮೂಡಲು. ಒಂದೇ ಒಂದು ಗಳಿಗೆ ಸಾಕು ಮನದ ಹಕ್ಕಿ ಹಾರಲಿಕ್ಕೆ ರೆಕ್ಕೆ ಮೂಡಲು. ಒಂದೇ ಒಂದು ಗಳಿಗೆ ಸಾಕು ಮನದ ಹಕ್ಕಿ ಹಾರಲಿಕ್ಕೆ ರೆಕ್ಕೆ ಮೂಡಲು. वक्त तो लगता है ಯಾವುದಕ್ಕೆ? जिस्म की बात नहीं थी, उनके दिल तक जाना था. ದೇಹದ ಮಾತಲ್ಲ ಇದು, ಅವಳ ಹೃದಯವನ್ನ ತಟ್ಟಬೇಕಿತ್ತು, ಮುಟ್ಟಬೇಕಿತ್ತು. जिस्म की बात नहीं थी, उनके दिल तक जाना था. ಆದರೆ लंबी दूरी तय करने में वक्त तो लगता है. ಎಷ್ಟು ದೂರ ಇದೆ ಅಂತ ಹೇಗೆ ಗೊತ್ತಾಗುತ್ತೆ? ಹೃದಯವನ್ನು ಮುಟ್ಟೋದು ಸಾಧಾರಣ ಕೆಲಸವೇ? ಹೆಪ್ಪುಗಟ್ಟಿರುವ ನೋವು ಕರಗಲು ಅಪ್ಪುಗೆಯ ಕ್ಷಣ ಒಂದು ಸಾಕು. ಹೆಪ್ಪುಗಟ್ಟಿರುವ ನೋವು ಕರಗಲು ಅಪ್ಪುಗೆಯ ಕ್ಷಣ ಒಂದು ಸಾಕು. ಚಿಪ್ಪೊಳಗಿರುವ ಭಾವ ಅರಳಲು ಹೂಮುಚ್ಚಿನ ಕ್ಷಣ ಸಾಕು. ಚಿಪ್ಪೊಳಗಿರುವ ಭಾವ ಅರಳಲು ಹೂಮುಚ್ಚಿನ ಕ್ಷಣ ಸಾಕು. वक्त तो लगता है, गांठ अगर लग जाए तो फिर रिश्ते हो या डोरी. गंटು, गांठ अगर लग जाए तो फिर रिश्ते हो या डोरी. ದಾರಕ್ಕೆ ಹಗ್ಗ ಕಟ್ಟದ ಗಂಟು, ಸಂಬಂಧಗಳಿಗೆ ಆದಂತಹ ಗಂಟು ಯಾವುದೋ. लाख करे कोशिश, लाख करे कोशिश खुलने में वक्त तो लगता है. ಬಿಡಿಸ್ಕೊಳ್ಳೋದು ಸುಲಭದ ಕೆಲಸ ಅಲ್ಲ.
ಬಿರು ನುಡಿ ತಾಗಿ ಹೃದಯ ಕುಗ್ಗಲು ಒಂದು ಗಳಿಗೆ ಸಾಕು. ನಿಜ. ಬಿರು ನುಡಿ ತಾಗಿ ಹೃದಯ ಕುಗ್ಗಲು ಒಂದು ಗಳಿಗೆ ಸಾಕು. ಸವಿ ನುಡಿ ಮೂಡಿ ಮನವು ಅರಳಲು ಒಂದೇ ಗಳಿಗೆ ಸಾಕು. ಸವಿ ನುಡಿ ಮೂಡಿ ಮನವು ಅರಳಲು ಒಂದೇ ಗಳಿಗೆ ಸಾಕು. हमने इलाजे जख्मे दिल तो ढूंढ लिया. ಇಲಾಜೆ ಜಖ್ಮೆ ದಿಲ್, ಹೃದಯಕ್ಕೆ ತುಂಬ ಗಾಯ ಆಗ್ಬಿಟ್ಟಿದೆ, ಪೆಟ್ಟಾಗ್ಬಿಟ್ಟಿದೆ, ಆದರೆ ಹುಡುಕೊಂಡ್ಬಿಟ್ಟಿದ್ದೀನಿ ಔಷಧಿಯನ್ನು. हमने इलाजे जख्मे दिल तो ढूंढ लिया लेकिन गहरे जख्मों को भरने में वक्त तो लगता है. ಗಾಯ ಮೇಲ್ಮೇಲಾಗಿರೋದಲ್ಲ, ಆಳವಾದ ಗಾಯ ಅದು. ಅಷ್ಟು ಗಾಯ ತುಂಬಬೇಕಾದ್ರೆ ತುಂಬ ಸಮಯ ಬೇಕಾಗುತ್ತೆ. ವಕ್ತ್ ತೋ ಲಗತಾ ಹೈ. ಜನುಮಾಂತರದ ಸೂತ್ರ ಇದ್ದರೆ ಬಂಧ ಬೆಸೆಯಲು ಗಳಿಗೆ ಒಂದು ಸಾಕು. ಜನುಮಾಂತರದ ಸೂತ್ರ ಇದ್ದರೆ ಬಂಧ ಬೆಸೆಯಲು ಗಳಿಗೆಯೊಂದು ಸಾಕು. ಕವಿ ಮನದಲ್ಲಿ ಕವಿತೆ ಮೂಡಲು ಒಂದು ದಿವ್ಯ ಗಳಿಗೆ ಸಾಕು. ಕವಿ ಮನದಲ್ಲಿ ಕವಿತೆ ಮೂಡಲು ಒಂದು ದಿವ್ಯ ಗಳಿಗೆ ಸಾಕು. ನಯೇ ಪರಿಂದೋಂ ಕೋ ಉಡನೆ ಮೇ ವಕ್ತ್ ತೋ ಲಗತಾ ಹೈ. ಒಂದೇ ಒಂದು ಗಳಿಗೆ ಸಾಕು ಮನದ ಹಕ್ಕಿ ಹಾರಲಿಕ್ಕೆ ರೆಕ್ಕೆ ಮೂಡಲು. ಈ ವಾದಿ ಸಂವಾದಿಯೊಂದಿಗೆ ನಮ್ಮ ಇವತ್ತಿನ ಈ ಕಾರ್ಯಕ್ರಮನ ಮುಕ್ತಾಯ ಮಾಡ್ತಾ ಇದ್ದೇವೆ. ಮುಕ್ತಾಯಕ್ಕೆ ಮುನ್ನ ಈ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ನಮ್ಮ ಬದುಕಿಗೆ ಏನು ಬೇಕು, ಏನು ಬೇಡ, ಯಾವುದನ್ನು ನಾವು ಸ್ವೀಕರಿಸಬೇಕು, ಯಾವುದನ್ನು ಬಿಡಬೇಕು, ಅದನ್ನು ಲಕ್ಷ್ಮಣರಾವ್ ಅವರು ತಮ್ಮ ಒಂದು ಕವಿತೆಯಲ್ಲಿ ಬಹಳ ಮಾರ್ಮಿಕವಾಗಿ, ಬಹಳ ಸೊಗಸಾಗಿ ಹೇಳಿದ್ದಾರೆ. ಅದನ್ನು ನೆನಪಿಸ್ಕೊಳ್ತಾ ಕಾರ್ಯಕ್ರಮನ ಮುಕ್ತಾಯ ಮಾಡೋಣ. ಕ್ರೋಧದ ದಳ್ಳುರಿ ಜ್ವಾಲೆ, ಬುಲೆಟ್ಟುಗಳ ಸರಮಾಲೆ, ಮಾರಕಾಸ್ತ್ರಗಳ ಕುಲುಮೆ, ಚಿಮ್ಮಿದ ನೆತ್ತರ ಚಿಲುಮೆ. ಕ್ರೋಧದ ದಳ್ಳುರಿ ಜ್ವಾಲೆ, ಬುಲೆಟ್ಟುಗಳ ಸರಮಾಲೆ, ಮಾರಕಾಸ್ತ್ರಗಳ ಕುಲುಮೆ, ಚಿಮ್ಮಿದ ನೆತ್ತರ ಚಿಲುಮೆ. ಭೀಕರ ಈ ಕೆಂಪು, ಬೇಡ ದ್ವೇಷದ ಈ ಕೆಂಪು. ಭೀಕರ ಈ ಕೆಂಪು, ಬೇಡ ದ್ವೇಷದ ಈ ಕೆಂಪು. ಮಾವಿನ ಚಿಗುರು, ಸೇಬಿನ ಹಣ್ಣು, ಗುಲಾಬಿ ಹೂವು ಕೆಂಪು. ಹವಳದ ಕುಡಿಗಳು, ಆಕಳ ಕೆಚ್ಚಲು, ಕಂದನ ತುಟಿಯೂ ಕೆಂಪು. ಮಾವಿನ ಚಿಗುರು, ಸೇಬಿನ ಹಣ್ಣು, ಗುಲಾಬಿ ಹೂವು ಕೆಂಪು. ಹವಳದ ಕುಡಿಗಳು, ಆಕಳ ಕೆಚ್ಚಲು, ಕಂದನ ತುಟಿಯೂ ಕೆಂಪು. ಸುಂದರ ಈ ಕೆಂಪು, ಇರಲಿ ಪ್ರೀತಿಯ ಈ ಕೆಂಪು. ಸುಂದರ ಈ ಕೆಂಪು, ಇರಲಿ ಪ್ರೀತಿಯ ಈ ಕೆಂಪು. ಈ ಪ್ರೀತಿಯ ಕೆಂಪು, ಪ್ರೀತಿಯ ಕಂಪು ಸರ್ವವ್ಯಾಪಿಯಾಗಿ ಹರಡಲಿ. ಎಲ್ಲ ಕಡೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸಲಿ ಅನ್ನುವ ಸದಾಶಯದೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ನಮಸ್ಕಾರ.